हाँ गोइंग टू सॉल्व वन न्यू प्रॉब्लम विच आई हैव ऑलरेडी सेंट टू यू मॉर्निंग. हैव यू ऑल रिसीव्ड दैट प्रॉब्लम? आई थिंक यू हैव रिसीव्ड द प्रॉब्लम. रिसीव्ड आर नॉट? Okay. Have you gone through that problem? Have you gone through that problem? What is the problem? Screen alli baruthe nodi problem. The problem is going to be shown on the screen. It goes like that. A coal company leases the land from X. Coal company leases a land from X. It means X is here, landlord. X is a landlord. X is a landlord. On the condition that a royalty of 50 paise per ton. Royalty 50 paise per ton of coal rate. Landlord is X, tenant is coal company, royalty 50 paise per ton coal rate with a minimum rent of rupees 10,000. Minimum rent 10,000 per annum. Every year the minimum expectation is 10,000. Recovery is each year excess of minimum rent over actual royalty. Andre eno short working up. Short working ge hingu heltaro. Short working ge hingu heltaro. Enantara excess of minimum rent over actual royalty. Hing andrano short working andange. Excess of minimum rent over royalty. Suppose minimum rent is 10,000, royalty is 5,000. This is excess of minimum rent over royalty is 5,000. That is called short working. The minimum rent is in excess of actual royalty of rupees 5,000 and then. So, ಒಮ್ಮೆ ನೇರ್ ವಾಗಿ ಅವರು ಶಾರ್ಟ್ ವರ್ಕಿಂಗ್ ಅಂತ ಅನ್ನೋದಿಲ್ಲ. ಶಾರ್ಟ್ ವರ್ಕಿಂಗ್ ಕ್ಯಾನ್ ಬಿ ರಿಕವರ್ಡ್ ಅನ್ನೋದು ಒಂದು. ಅದರ್ವೈಸ್ ಹಿಂಗ್ ಹೇಳ್ತಾರೆ. Excess of minimum rent each year, excess of minimum rent over actual royalty. Andre each year short working. Each year short working is recoverable out of the excess royalties in the next 3 years. Recovery of short working, that is recoupment of short working in the next 3 years, not first 3 years. It is not first 3 years, it is next 3 years. It is not first 3 years, it is next 3 years. Andre ya varsha short working agidiyo aa varsha bittu bittu adara mundina 3 varsha, next 3 years andre ಯಾವ ವರ್ಷದಲ್ಲಿ ಶಾರ್ಟ್ ವರ್ಕಿಂಗ್ ಆಗಿದೆಯೋ ಆ ವರ್ಷವನ್ನ ಕೌಂಟ್ ಮಾಡಲಾರದೆ ಅದರ ಮುಂದಿನ 3 ವರ್ಷವನ್ನ ನಾವು ಕೌಂಟ್ ಮಾಡಬೇಕು. ಅದರ ಮುಂದಿನ 3 ವರ್ಷದ ಅವಧಿಯಲ್ಲಿ ಅವ್ರು ಏನ್ ಮಾಡಬೇಕು, ಶಾರ್ಟ್ ವರ್ಕಿಂಗ್ ಅನ್ನ ರಿಕವರಿ ಮಾಡ್ಕೋಬೇಕು. ಇದು ರಿಕವರಿ ಆಫ್ ಶಾರ್ಟ್ ವರ್ಕ್. ಔಟ್ಪುಟ್ ಕೊಟ್ಟಾರ ನೋಡ್ರಿ, ಇನ್ಫಾರ್ಮೇಶನ್ ಇಯರ್ ಸ್ಪೆಸಿಫಿಕ್ ಕೊಟ್ಟಾರ. 2009, 2010, 2011, 2012, 2013. ಟೋಟಲಿ 5 ಇಯರ್ಸ್ ಔಟ್ಪುಟ್ ಇಸ್ ಗಿವನ್. ಅಂದ್ರೆ ನೀವು 5 ವರ್ಷದ ಅಕೌಂಟ್ ಹಾಕಬೇಕು.
ಈ ವರ್ಷದ್ದು ಅಕೌಂಟ್, ನಿನ್ನೆ 4 ವರ್ಷದ್ದು ಹಾಕಿದ್ರಿ, ಈಗ 5 ವರ್ಷದ ಅಕೌಂಟ್. ಈಚ್ ಇಯರ್ ಅಕೌಂಟ್ ಕ್ಲೋಸ್ ಮಾಡ್ತಾ ಮಾಡ್ತಾ 5 ವರ್ಷದ ಅಕೌಂಟ್ ಅನ್ನ ಹಾಕ್ಬೇಕು. ಔಟ್ಪುಟ್ ಇದೆ ನೋಡ್ರಿ, ಔಟ್ಪುಟ್ ಇನ್ ಟನ್ ಏನ್ ಹೇಳಿದಾರೆ, 2009 4000 ಟನ್, 10 6000 ಟನ್, 11 12000 ಟನ್, 12 30000, 13 50000. This is output. That is coal raised from the land, from the X. You know, 2009 4000 ton, 10 6000 ton, 11 12000 ton, 12 30000 ton, 13 50000 ton. Prepare royalty account, landlord account, and short working account. Past journal entry, prepare necessary ledger accounts under one day. Illa neravagi avaru en helidara problem nalli, prepare royalty account, landlord account, and short working account in the books of coal company. Coal company andre illi in the books of tenant andante. Appa ipas nam en madana, royalty payable chart anna hakkona. ಎಲ್ಲರ ಹತ್ರ ಪ್ರಾಬ್ಲಮ್ ಇದೆ, ಹೀಗಾಗಿ ಸ್ಕ್ರೀನ್ ಮೇಲೆ ಪ್ರಾಬ್ಲಮ್ ಬೇಕಾಗಿಲ್ಲ ಈಗ. ಹೌದಾ, ನೀವೆಲ್ಲರೂ ನಿಮ್ಮ ನೋಟ್ಬುಕ್ ನಲ್ಲಿ ಪ್ರಾಬ್ಲಮ್ ಅನ್ನ ಬರ್ಕೊಂಡಿದ್ದೀರಾ. ಈಗ ನಾನು ಮಾರ್ನಿಂಗ್ ಈ ಪ್ರಾಬ್ಲಮ್ ಕಳಿಸಿದ್ದೆ ನಿಮಗೆ, ಅದಕ್ಕೆ ಈಗ ಸ್ಕ್ರೀನ್ ಮೇಲೆ ಆ ಪ್ರಾಬ್ಲಮ್ ಇರೋದಿಲ್ಲ. ಈಗ ನೋಡಿ, ರಾಯಲ್ಟಿ ಪೇಬಲ್ ಚಾರ್ಟ್ ಅಂದಾಗ ಎಷ್ಟು ಕಾಲಮ್ ಬೇಕು? 9 ಕಾಲಮ್ ಬೇಕು ಅಂತ ಹೇಳಿದ್ದೇನೆ. 9 ಕಾಲಮ್, ಹೌದಾ, 9 ಕಾಲಮ್ ಅದ ರಾಯಲ್ಟಿ ಪೇಬಲ್ ಚಾರ್ಟ್ ಅನ್ನು ಮೊದಲು ಹಾಕಿ. Date or year, one column. Anantra, output. Output in ton, bracket nalli, output and bracket nalli in ton, second column. Third column, royalty. Royalty and 0.5050. ಅಥವಾ 50 ಮಲ್ಟಿಪ್ಲೈ ಮಾಡಲಿಕ್ಕೆ 0.50 ರಾಯಲ್ಟಿ ಆಯಿತು. ಆಮೇಲೆ ಮಿನಿಮಮ್ ರೆಂಟ್, ಆಮೇಲೆ ಶಾರ್ಟ್ ವರ್ಕಿಂಗ್, ಆಮೇಲೆ ಸರ್ಪ್ಲಸ್, ಆಮೇಲೆ ಶಾರ್ಟ್ ವರ್ಕಿಂಗ್ ರಿಕವರ್, ಆಮೇಲೆ ಶಾರ್ಟ್ ವರ್ಕಿಂಗ್ ನಾಟ್ ರಿಕವರ್ಡ್, ದಟ್ ಈಸ್ ಇರ್ರಿಕವರೇಬಲ್ ಶಾರ್ಟ್ ವರ್ಕಿಂಗ್. ಆಮೇಲೆ ಅಮೌಂಟ್, ಅಮೌಂಟ್ ಟು ಲ್ಯಾಂಡ್ ಲಾರ್ಡ್ ಲಾಸ್ಟ್. ಇವನ್ನೆಲ್ಲ ನೀವು ಸಾಧ್ಯವಾದ್ರೆ ಮನೆಯಲ್ಲೇನೆ ಈ ಕಾಲಮ್ ಅನ್ನ ಹಾಕಿಟ್ಕೋಬೇಕು. ನಾನು ಮಾರ್ನಿಂಗ್ ಪ್ರಾಬ್ಲಮ್ ಕಳಿಸಿದಾಗ ನೀವು ಈ ಕಾಲಮ್ ಅನ್ನು ಹಾಕಿಟ್ಕೊಂಡ್ರೆ ನಿಮ್ಗೆ ಟೈಮ್ ಸೇವ್ ಆಗುತ್ತೆ, ನಾ ಹೇಳೋದನ್ನು ಕೇಳಲಿಕ್ಕೆ ನಿಮಗೆ ಕಾನ್ಸಂಟ್ರೇಷನ್ ಆಗಿ. ಯು ನೀಡ್ ಟು ವರ್ಕ್ ಅಟ್ ಹೋಮ್. ನಿಮಗೆ ಕಾಲೇಜ್ಗೆ ಬರೋದು ಹೋಗೋದು ಯಾವ ತೊಂದರೆ ಇಲ್ಲ. ಈಗ ಟೈಮ್ ಸಾಕಷ್ಟು ಸೇವ್ ಆಗ್ತಿರ್ತದೆ. ಮನೆಯಲ್ಲಿ ಕುತ್ಕೊಂಡು ನೀಟಾಗಿ ಈ ರೀತಿಯಾದಂಥ
ಅಕಾಡೆಮಿಕ್ ಆಕ್ಟಿವಿಟೀಸ್ ನಲ್ಲಿ ಇನ್ವಾಲ್ವ್ ಆಗಬೇಕು. ಹೌದಾ? ಓಕೆ. ನೌ ಇಯರ್ ಕಾಲಮ್ ನಲ್ಲಿ ಬರ್ರಿ. ಇಯರ್ ಕಾಲಮ್ ನಲ್ಲಿ 2009, 2010, 2011, 2012, 2013. Output in tons, first year 4000, second year how much? 6000. Okay. Third year 2011, how much? Is it 12,000? 2011. 12,000. Okay. 12,000, 30,000, 13,000, 50,000. This is output which is given in the problem. Iga royalty per ton esthide 1 rupay nu illa 50 paisa idre andre 1 rupay idre 4000 idre 4000 6000 idre 6000 12000 idre 12000 ಇಷ್ಟು ಕ್ಯಾಲ್ಕುಲೇಟ್ ಮಾಡಿರಿ ನೀವೆಲ್ಲ ಅಂತ ನಾ ತಿಳ್ಕೊಂಡಿದ್ದೇನೆ. ನಿನ್ನೆ ಪ್ರಾಬ್ಲಮ್ ಬಿಡಿಸಿದ್ನೆಲ್ಲ ಅದರದೇ ಸಿಮಿಲಾರಿಟಿ ಇದೆ ಅಷ್ಟೇ. ಅದು ಫಸ್ಟ್ 3 ಇಯರ್ಸ್ ಇತ್ತು ರಿಕವರಿ, ಇದು ನೆಕ್ಸ್ಟ್ 3 ಇಯರ್ಸ್ ಅದು ರಿಕವರಿ. 50 paisa ಸೇಮ್ ಉಳಿದ ರಾಯಲ್ಟಿ. ಮಿನಿಮಮ್ ರೆಂಟ್ ಫಾರ್ ಆಲ್ ದ ಇಯರ್ಸ್ 10,000. ಈಗ ಶಾರ್ಟ್ ವರ್ಕಿಂಗು ಸಪೋಸ್ ಇದ್ರ ಮೇಲೆ ಕೊಡ್ತಾಗತ್ತೆ. ಫಸ್ಟ್ ಇಯರ್ ದೇರ್ ಇಸ್ ಶಾರ್ಟ್ ವರ್ಕಿಂಗ್ ಟು ದ ಎಕ್ಸ್ಟೆಂಟ್ ಆಫ್ 8,000. ಹೌದು ಅಲ್ಲೋ? 10,000 ಇಸ್ ಮೋರ್ ದ್ಯಾನ್ 2,000. ಮಿನಿಮಮ್ ರೆಂಟ್ ಇಸ್ ಮೋರ್ ದ್ಯಾನ್ ರಾಯಲ್ಟಿ. ದಟ್ ಇಸ್ ವೈ ದೇರ್ ಇಸ್ ಶಾರ್ಟ್ ವರ್ಕಿಂಗ್. 8,000. ಇಯರ್ 7,000. 10,000 ಮೈನಸ್ 3,000. ಥರ್ಡ್ ಇಯರ್ 4,000. ಬಿಕಾಸ್ ಮಿನಿಮಮ್ ರೆಂಟ್ ಅಗೇನ್ ಇಸ್ ಮೋರ್ ದ್ಯಾನ್ ಆಕ್ಚುಯಲ್ ರಾಯಲ್ಟಿ. Then come to fourth year and fifth year, 12 and 13. Illi nam short working illa. Illi royalty is more than minimum rent. So ellelli short working ide alli surplus dash agutte. Ellelli short working irutte alli nodi. Illi surplus esthide nodi 2012 ralli minimum rent 10,000 ide, royalty 15,000 ide. 15,000 10,000 ತೆಗೆದು ಹಾಕಿದಾಗ 5,000 ಸರ್ಪ್ಲಸ್ ಆಗುತ್ತೆ. ಹಾಗೆನೇ ಇಲ್ಲಿ 25,000 ಇದೆ ರಾಯಲ್ಟಿ, ಈ 10,000 ರೆಂಟ್ ಇದೆ. ಸೊ ಎಷ್ಟಾಯ್ತು ನೋಡಿ, ಇಲ್ಲಿ 15,000 ಸರ್ಪ್ಲಸ್ ಆಯ್ತು. ಹೌದಾ? ಅರ್ಥ ಆಯ್ತಾ? ಈಗ 3 ವರ್ಷ ಶಾರ್ಟ್ ವರ್ಕಿಂಗ್ ಇದೆ, ಇನ್ನು 2 ವರ್ಷ ಸರ್ಪ್ಲಸ್ ಇದೆ. 3 ಇಯರ್ಸ್ ದರ್ ಇಸ್ ಶಾರ್ಟ್ ವರ್ಕಿಂಗ್, ದೆನ್ ರಿಮೇನಿಂಗ್ 2 ಇಯರ್ಸ್ ಲಾಸ್ಟ್ 2 ಇಯರ್ಸ್. ಈಗ ರಿಕವರಿ ಪ್ರೊವಿಷನಿಗೆ ಬನ್ನಿ. ರಿಕವರಿ ಪ್ರೊವಿಷನ್ ನಿನ್ನೆ ಪ್ರಾಬ್ಲಮ್ಕಿಂತ ಇವತ್ತಿನ ಪ್ರಾಬ್ಲಮ್ ಡಿಫ್ರೆಂಟ್ ಅದ. ರಿಕವರಿ ರೆಸ್ಪೆಕ್ಟ್ ನಲ್ಲಿ ರಿಕವರಿ ನಿನ್ನೆ ಏನ್ ಹೇಳಿದ್ರು, ರಿಕವರಿ ಆಫ್ ಶಾರ್ಟ್ ವರ್ಕಿಂಗ್ ಕ್ಯಾನ್ ಬಿ ಡನ್ ಇನ್ ದ ಫಸ್ಟ್ 3 ಇಯರ್ಸ್ ಅಂದಿದ್ರು. ಇನ್ ದ ಫಸ್ಟ್ 3 ಇಯರ್ಸ್ ಅಂದ್ರೆ ಲೆಕ್ಕ ಹೆಂಗಾಗುತ್ತೆ ನೋಡಿ. ಫಸ್ಟ್ 3 ಇಯರ್ಸ್ ಅಂದ್ರೆ ಲೆಕ್ಕ ಹೆಂಗಾಗುತ್ತೆ? 2009, 10, 11 ಕೌಂಟ್ ಆಗಿಬಿಡುತ್ತೆ. ಫಸ್ಟ್ 3 ಇಯರ್ಸ್ ಅಂದ್ರೆ 2009 ನಾವೇನ್ ಮಾಡ್ಬೇಕು, ಹಿಡ್ಕೋಬೇಕಾಗುತ್ತೆ. 3 ಇಯರ್ಸ್ ಅಲ್ಲಿ ಬಂದ್ ಬಿಡುತ್ತೆ. ನೆಕ್ಸ್ಟ್ 3 ಇಯರ್ಸ್ ಅಂದ್ರೆ ಯಾವ ವರ್ಷದಲ್ಲಿ ಶಾರ್ಟ್ ವರ್ಕಿಂಗ್ ಆಗಿದೆಯೋ ಆ ವರ್ಷದ ಶಾರ್ಟ್ ವರ್ಕಿಂಗ್ ಅನ್ನ ನಾವು
ಆ ವರ್ಷ ಬಿಟ್ಟು ಮುಂದಿನ ಮೂರು ವರ್ಷದ ಸರ್ಪ್ಲಸ್ ಅನ್ನು ರಿಕವರಿ ಮಾಡ್ಕೊಳ್ಳುತ್ತೆ. ನೆಕ್ಸ್ಟ್ ಅಂದ್ರೆ ಫಾರ್ ಎಕ್ಸಾಂಪಲ್ 2009 ಬಂದಾಗ ಆ 2009 ಶಾರ್ಟ್ ವರ್ಕಿಂಗ್ 8,000 ಅದ ರಿಕವರಿ. ಈ 8,000 ಯಾವಾಗ ಮಾಡ್ಕೊಳಕಾಗತ್ತೆ ನಮ್ಗೆ ಅಂದ್ರೆ, ಯಾವಾಗ ಮಾಡ್ಕೊಳಕಾಗತ್ತೆ ಅಂದ್ರೆ, ದಿಸ್ 8,000 ಆಫ್ 2009 ಶಾರ್ಟ್ ವರ್ಕಿಂಗ್ ಕ್ಯಾನ್ ಬಿ ರಿಕವರ್ಡ್ ಇನ್ ದ ಇಯರ್ 2010, 11, 12. ಫಾರ್ ದಿಸ್ ಶಾರ್ಟ್ ವರ್ಕಿಂಗ್, ಶಾರ್ಟ್ ವರ್ಕಿಂಗ್ ಆಫ್ 2009, ದೇರ್ ವಿಲ್ ಬಿ 3 years ಇನ್ ಫ್ಯೂಚರ್. ಯು ಹ್ಯಾವ್ ಟು, ಯು ಶುಡ್ ನಾಟ್ ಟೇಕ್ ಇನ್ ಟು ಕನ್ಸಿಡರೇಷನ್ 2009 ಫಾರ್ ದ ಪರ್ಪಸ್ ಆಫ್ ಕೌಂಟಿಂಗ್ 3 years. ಯಾಕಂದ್ರೆ ಅವ್ರು ಏನಿಲ್ಲಾರ ಇನ್ ದ ನೆಕ್ಸ್ಟ್ 3 years ಅಂದ್ರೆ, ಅವ್ರು ನೆಕ್ಸ್ಟ್ ಅಂದಾಗ ಯು ಹ್ಯಾವ್ ಟು ಎಕ್ಸ್ಕ್ಲೂಡ್ 2009. ಯು ಹ್ಯಾವ್ ಟು ಎಕ್ಸ್ಕ್ಲೂಡ್ 2009 ಬಿಟ್ಟು ಮುಂದಿನ 3 years ಅಂದಂಗೆ. ಸೊ ದಟ್ ದಿಸ್ 8,000 ಕ್ಯಾನ್ ಬಿ ರಿಕವರ್ಡ್ ಇನ್ ದ 2010, 2011, 2012. ನಿನ್ನೆ ಪ್ರಾಬ್ಲಮ್ ಹೆಂಗಿತ್ತು, ಇನ್ ದ ಫಸ್ಟ್ 3 years ಅಂದ್ರೆ ಅವರು, ಇನ್ ದ ಫಸ್ಟ್ 3 years ಆಫ್ ದ ಕಾಂಟ್ರಾಕ್ಟ್ ಅಂದ್ರೆ ಏನು, ಇನ್ ದ ಫಸ್ಟ್ 3 years ಆಫ್ ದ ಅಗ್ರಿಮೆಂಟ್ ಅಂದ್ರೆ ಏನು, ಒಂದನೇ ವರ್ಷ ಹಿಡ್ದೆ 3 years. ಮೊದಲನೇ ವರ್ಷ ಹಿಡ್ದೇನೆ 3 years. ಮೊದಲನೇ ವರ್ಷ ಹಿಡ್ಕೊಂಡು 3 years ಆಯ್ತು ಅಂದ್ರೆ, ಇನ್ ದ ಫಸ್ಟ್ 3 years ಆಫ್ ದ ಕಾಂಟ್ರಾಕ್ಟ್ ಅಂದ್ರೆ, ಕಾಂಟ್ರಾಕ್ಟ್ ಆದ ದಿವಸದಿಂದ ಹಿಡಿದು 3 years. ಇನ್ ದ ನೆಕ್ಸ್ಟ್ 3 years ಅಂದ್ರೆ, ನೆಕ್ಸ್ಟ್ 2 years ಅಂದ್ರೆ, ನೆಕ್ಸ್ಟ್ 4 ಅಂದ್ರೆ, ಯಾವ ವರ್ಷ ಶಾರ್ಟ್ ವರ್ಕಿಂಗ್ ಇರುತ್ತೋ ಆ ವರ್ಷ ಬಿಟ್ಟು ಕೌಂಟ್ ಮಾಡಲಾರ್ದೆ, ಅದನ್ನ ಬಿಟ್ಟು ಮುಂದಿನ 3 years, ಅದನ್ನ ಬಿಟ್ಟು ಮುಂದಿನ 2 years. ಈ ಪ್ರಾಬ್ಲಮ್ ಏನ್ ಹೇಳಿದಾರೆ ಅವರು, ಇನ್ ದ ನೆಕ್ಸ್ಟ್ 3 years ಅಂದಿದ್ದಾರೆ. ನೆಕ್ಸ್ಟ್ 3 years ಅಂದ್ರೆ, this 8,000 short working of 2009 can be recovered in the year 2010 provided there is a surplus, in the year 2011 provided there is a surplus, and in the year 2012 provided there is a surplus. ಈಗ 2009 ಅದ ಶಾರ್ಟ್ ವರ್ಕಿಂಗ್ ಅನ್ನ ರಿಕವರ್ ಮಾಡ್ಕೊಳ್ಳಿಕ್ಕೆ ನಮಗೆ 3 years ಅವಧಿ ಇದೆ. 2009 ಬಿಟ್ಟು 3 years ಅವಧಿ ಇದೆ. ಯಾವ್ದಾವ್ದು, 2010, 2011, 2012. ಹಾಗಾದ್ರೆ 2010 ಗೆ ಬಂದು ನಾವು 2009 ಅದ ಶಾರ್ಟ್ ವರ್ಕಿಂಗ್ ಅನ್ನು ರಿಕವರಿ ಮಾಡ್ಕೊಳ್ಳಿಕ್ಕೆ ಹೋದಾಗ 2010 ಗೆ ಬಂದ್ವಿ, ವಿಚ್ ಇಸ್ ದ ಫಸ್ಟ್ ಇಯರ್ ಫಾರ್ ರಿಕವರಿ ಆಫ್ ಶಾರ್ಟ್ ವರ್ಕಿಂಗ್. ಹೌದಾ, ಬಂದಾಗ ಅಲ್ಲಿ ಅನ್ಫಾರ್ಚುನೇಟ್ಲಿ ದರ್ ಇಸ್ ನೋ ಸರ್ಪ್ಲಸ್, ಅಲ್ಲಿ ಸರ್ಪ್ಲಸ್ ಇಲ್ಲ. ಟೈಮ್ ಗಿವನ್ ಫಾರ್ ರಿಕವರಿ ಆಫ್ this 8,000 is 3 years. Yavavo 2010 2011 2012, time given is 3 years. Adre modale varsha bandaga andre 2010 is the first year for recovery of short working of 2009. 2011 is the second year for recovery of short working of 2009. 2012 is the third and final year for recovery of ಶಾರ್ಟ್ ವರ್ಕಿಂಗ್ ಆಫ್ 2009. ಆದ್ರೆ 2010 ಗೆ ಬಂದು ನಾವು ಈ 8,000 ರಿಕವರಿ ಮಾಡ್ಕೋಬೇಕಂತ ಹೋದ್ರೆ ಅಲ್ಲಿ ನಮ್ಗೆ ಏನಾಗ್ತಾ ಇದೆ, ಅಲ್ಲಿ ಮತ್ತು ಶಾರ್ಟ್ ವರ್ಕಿಂಗ್ ಹೊಡಿತಾ ಇದೆ ಹೊರತು ಸರ್ಪ್ಲಸ್ ಇಲ್ಲ. ಸೊ ದಟ್ ದಿಸ್ ಫಸ್ಟ್ ಇಯರ್ ಗಿವನ್ ಫಾರ್ ರಿಕವರಿ ಇಸ್ ಲ್ಯಾಪ್ಸ್ಡ್. ಇದು ಮುಗಿದೋಯ್ತು, ಇಲ್ಲ ಅಂದ್ರೆ ಇಲ್ಲ ಅಂತ ನಾವು ನಿನ್ನ ಹಣೆ ಬರಪ್ಪ. ಅದು ನಾನಂತೂ 3 years ನಿನ್ ಕೊಟ್ಟಿದ್ದೇನೆ. ಮೊದಲನೇ ವರ್ಷ ನಿನಗೆ ಮೊದಲೇ ವರ್ಷದ ಶಾರ್ಟ್ ವರ್ಕಿಂಗ್ ಅನ್ನ 2, 3, 4 ರಿಕವರಿ ಮಾಡ್ಕೊಳ್ಳಿ ಕೊಟ್ಟಿದ್ದೇನೆ. ಆ 7ನೇ ವರ್ಷದಲ್ಲಿ ಸರ್ಪ್ಲಸ್ ಇಲ್ಲಾಂದ್ರೆ ನಾನು ಏನ್ ಮಾಡ್ಲಿ, ನಾನೇ ಬರ ಅಂತ. 1 years ಅವಧಿ ಮುಗಿದೋದು. ಆಯ್ತು, ಲಕ್ ಟೆಸ್ಟ್ ಮಾಡೋಣ, 2011 ಗೆ ಆದ್ರೂ ಬರೋಣ ಅಂತ 2011 ಗೆ ಬಂದ್ ನೋಡಿದ್ರೆ ಅಲ್ಲಿನೂ ಏನಾಗಿದೆ, ಅಗೇನ್ ದೇರ್ ಇಸ್ ಎ ಶಾರ್ಟ್ ವರ್ಕಿಂಗ್. ಸೊ 8,000 ಶಾರ್ಟ್ ವರ್ಕಿಂಗ್ ಆಫ್ 2009 ಕ್ಯಾನ್ ಬಿ ರಿಕವರಿ ಇನ್ ದ ಇಯರ್ 2010 ಇಫ್ ಎಟ್ ಆಲ್ ದೇರ್ ಇಸ್ ಎ ಸರ್ಪ್ಲಸ್. There is no surplus. That 1 year gone.
ದೆನ್ ಇನ್ನೊಂದು ವರ್ಷಕ್ಕೆ ಬಂದ್ರೆ 2011 ಗೆ ಅಲ್ಲಿಯೂ ಸರ್ಪ್ಲಸ್ ಇಲ್ಲ, ದಟ್ ಇಯರ್ ಆಲ್ಸೋ ಗಾನ್. ಇನ್ನು ಉಳಿದದ್ದು ಒಂದೇ ಒಂದು ವರ್ಷ. ಅದಕ್ಕೆ 2009 ಅದ ಶಾರ್ಟ್ ವರ್ಕಿಂಗ್ ರಿಕವರಿ ಮಾಡ್ಕೊಳ್ಳಕ್ಕೆ ಇನ್ನು ಒಂದೇ ಒಂದು ವರ್ಷ ಉಳಿಯಿತು. 3 ವರ್ಷ ಅವ್ರು ಕೊಟ್ಟಿದ್ರು ಕೂಡ ಇನ್ನೊಂದು ವರ್ಷ ಮಾತ್ರ ಉಳಿಯಿತು. ಇನ್ನು ಮೊದಲನೇ 2 ವರ್ಷ ಅಂತೂ ಅಲ್ಲಿ ಸರ್ಪ್ಲಸ್ ಇರದೇ ಇದ್ದಿದ್ದಕ್ಕೆ ರಿಕವರಿ ಮಾಡ್ಕೊಳ್ಳಿಕ್ಕೆ ಅಸಾಧ್ಯ ಆಯ್ತು. ಇಟ್ ವಾಸ್ ಇಂಪಾಸಿಬಲ್ ಫಾರ್ ದ ಟೆನೆಂಟ್ ಟು ರಿಕವರ್ 2009 ಶಾರ್ಟ್ ವರ್ಕಿಂಗ್ ಇನ್ ದ ಇಯರ್ 2010 and 11 ಬಿಕಾಸ್ ಆಫ್ ನಾನ್ ಅವೈಲೆಬಿಲಿಟಿ ಆಫ್ ಸರ್ಪ್ಲಸ್. ಸರ್ಪ್ಲಸ್ ಇರದೇ ಇದ್ದ ಕಾರಣಕ್ಕಾಗಿ ಟೆನೆಂಟನಿಗೆ ಅಲ್ಲಿ 2009 ಅದ ಶಾರ್ಟ್ ವರ್ಕಿಂಗ್ ರಿಕವರಿ ಮಾಡ್ಕೊಳ್ಳಿಕ್ಕೆ ಆಗಿಲ್ಲ ಸಾಧ್ಯ. ಇನ್ನೊಂದೇ ಒಂದು ವರ್ಷ ಉಳಿದಿದೆ, ಆ ವರ್ಷನೂ ಸರ್ಪ್ಲಸ್ ಇಲ್ಲ ಅಂದ್ರೆ ಏನು ಮಾಡ್ಲಿಕ್ಕೆ ಆಗುತ್ತೆ ನೋಡೋಣ. 2012 ಬಂದಾಗ ಅಲ್ಲಿ ಶಾರ್ಟ್ ವರ್ಕಿಂಗ್ ಇಲ್ಲ, ಬಟ್ ದೇರ್ ಇಸ್ ಲಕ್ಕಿಲಿ ಸರ್ಪ್ಲಸ್ ಹೌ ಮಚ್ 5,000. ಬಟ್ ಇಟ್ ಈಸ್ ನಾಟ್ ಸಫಿಶಿಯಂಟ್ ಟು ರಿಕವರ್ ದ ಹೋಲ್ ಆಫ್ ದ ಶಾರ್ಟ್ ವರ್ಕಿಂಗ್ ಆಫ್ ಫಸ್ಟ್ ಇಯರ್. ಫಸ್ಟ್ ಇಯರ್ ಶಾರ್ಟ್ ವರ್ಕಿಂಗ್ 8,000 ಇದೆ. 8,000 ಇದ್ರೆ ಇದು ಲಾಸ್ಟ್ ಇಯರ್. ಫಸ್ಟ್ ಇಯರ್ ಶಾರ್ಟ್ ವರ್ಕಿಂಗ್ ರಿಕವರಿ ಮಾಡ್ಕೊಳಕ್ಕೆ 2012 ಇಸ್ ದ ಲಾಸ್ಟ್ ಇಯರ್. ಲಾಸ್ಟ್ ಇಯರ್ ಇದ್ದಾಗ ನೋಡಿದ್ರೆ ಇಲ್ಲಿ ಬರೀ ಸರ್ಪ್ಲಸ್ 5,000 ಅದ, ಇಲ್ಲಿ ನೋಡಿದ್ರೆ ಫಸ್ಟ್ ಇಯರ್ ಶಾರ್ಟ್ ವರ್ಕಿಂಗ್ 8,000 ಅದ. ಸೊ ಇನ್ನು 3,000 2013 ದಲ್ಲಿ ರಿಕವರಿ ಮಾಡ್ಕೊಳಕ್ ಬರೋದಿಲ್ಲ. ಯಾಕಂದ್ರೆ ದ ಲಾಸ್ಟ್ ಇಯರ್ ಫಾರ್ ರಿಕವರಿ ಆಫ್ ಶಾರ್ಟ್ ವರ್ಕಿಂಗ್ ಆಫ್ 2009 ಇಸ್ ಓನ್ಲಿ 2012. He cannot recover this 8,000 or any portion of this 8,000 in the year 2013, irrespective of the availability of the surplus. So, yenathu avan hane varakke 8,000 short working iddru kuda 3 varsha avadi kottru kuda modale 2 varsha antu surplus irade hange khali hoyi bidtu. Kade varsha eno recovery maadkobek antu hodaga ond 5,000 surplus ittu. Yes, surplus ittu astanna maatra recovery maadkontane. ಅಷ್ಟನ್ನು ಮಾತ್ರ ರಿಕವರಿ ಮಾಡ್ಕೊಂಡ. ವಾಟ್ ಅಬೌಟ್ ರಿಮೈನಿಂಗ್ 3,000? ರಿಮೈನಿಂಗ್ 3,000 ಫ್ರಮ್ 8,000 ಏನಿದೆಯಲ್ಲ, ದಟ್ ಬಿಕಮ್ಸ್ ಇರ್ರಿಕವರಿಬಲ್ ಶಾರ್ಟ್ ವರ್ಕಿಂಗ್. ಅವಾಗ ಇದನ್ನ ಇರ್ರಿಕವರಿಬಲ್ ಇಲ್ಲಿ ಬರೀಬೇಕು. ಯಾಕಂದ್ರೆ ಇನ್ನು 3,000 ಮುಂದಿನ ವರ್ಷ ರಿಕವರಿ ಮಾಡ್ಕೊಳಕ್ ಬರಂಗಿಲ್ಲ ಅಂತ ಗೊತ್ತಾಗ್ತೀವಿ ನಮ್ಗೆ. ಯಾವಾಗ ಅದನ್ನ ಮುಂದಿನ ವರ್ಷ ರಿಕವರಿ ಮಾಡ್ಕೊಳಕ್ ಬರಂಗಿಲ್ಲ ಅಂತ ಗೊತ್ತಾಗುತ್ತೋ ಆ ವರ್ಷ ಅದನ್ನ ಇರ್ರಿಕವರಿಬಲ್ ಅಂತ ಕಾಣುತ್ತೆ. ಸರಿನಾ? ಓಕೆ. ಈಗ 2009 ದ ಶಾರ್ಟ್ ವರ್ಕಿಂಗ್ ಪೂರ್ತಿ ಟ್ರೀಟ್ಮೆಂಟ್ ಮಾಡಿದ್ವಿ. 8,000 ಇತ್ತು, 8,000 ಒಳಗೆ 2ನೇ ವರ್ಷ 3ನೇ ವರ್ಷ 4ನೇ ವರ್ಷ ಒಳಗೆ ರಿಕವರಿ ಮಾಡ್ಕೊಳಕ್ ಹೋದ್ವಿ. ಆದ್ರೆ 2ನೇ ವರ್ಷ ಸರ್ಪ್ಲಸ್ ಇರದಿದ್ದಕ್ಕೆ ರಿಕವರಿ ಆಗಲಿಲ್ಲ, 3ನೇ ವರ್ಷ ಸರ್ಪ್ಲಸ್ ಇದ್ದಕ್ಕೆ ರಿಕವರಿ ಆಗಲಿಲ್ಲ, 4ನೇ ವರ್ಷಕ್ಕೆ ಸರ್ಪ್ಲಸ್ ಇತ್ತು ಆದ್ರೆ ಅಷ್ಟು ರಿಕವರಿ ಮಾಡ್ಕೊಳ್ಳೋಷ್ಟು ಇದ್ದಿದ್ದಿಲ್ಲ. ಎಷ್ಟಿತ್ತು ಅಷ್ಟು ರಿಕವರಿ ಮಾಡ್ಕೊಂಡೆವು. ವಿಚ್ ವಾಸ್ ಹೌ ಮಚ್ ವಾಸ್ ಅವೈಲೇಬಲ್ ದಟ್ ಮಚ್ ವಾಸ್ ರಿಕವರ್ಡ್. The remaining portion has been treated as a irrecoverable short working on that. That's now not recovered and treated. Followed, first year is over. Now, come to second year. Illi bandu nodri. Ee 7,000 second year idaitala, idin madudu antu bandu. ಈ 7,000 2010 ಅದ 7,000 ಯಾವಾಗ ಯಾವಾಗ ರಿಕವರಿ ಮಾಡ್ಕೊಳಕ್ ಬರ್ತದೆ ನೋಡ್ರಿ. ಅಗೇನ್ ಇನ್ ದ ನೆಕ್ಸ್ಟ್ 3 ಇಯರ್. ಇದಕ್ಕೂ 3 ವರ್ಷ ಆಯ್ತು. ಮತ್ತೆ ಟು ರಿಕವರ್ ದಿಸ್ 7,000 ಅಗೇನ್ ಇಟ್ ದಿಸ್ ಹ್ಯಾಸ್ ಅನದರ್ 3 ಇಯರ್ ಟೈಮ್ ಟು ರಿಕವರ್. ಅಂದ್ರೆ 2010 ಅದ ಶಾರ್ಟ್ ವರ್ಕಿಂಗು, 2011 ಫಸ್ಟ್ ಇಯರ್ ಆಗತ್ತೆ, 2012 ಸೆಕೆಂಡ್ ಇಯರ್ ಆಗತ್ತೆ, 2013 ಥರ್ಡ್ ಇಯರ್ ಆಗುತ್ತೆ. ಅಂದ್ರೆ 2013 ತನ ಅವಧಿ ಐತಿ ಈ 7,000 ರಿಕವರಿ ಮಾಡ. ಇನ್ ದ ನೆಕ್ಸ್ಟ್ 3 ಇಯರ್ ಯಾವ ವರ್ಷ ಆಗಿದೆಯೋ, 2010 ಅಲ್ಲಿ ಶಾರ್ಟ್ ವರ್ಕಿಂಗ್ ಆಗಿದೆ, ಈ 2010 ಅದ ಶಾರ್ಟ್ ವರ್ಕಿಂಗ್ ರಿಕವರಿ ಮಾಡ್ಕೊಳಕ್ಕೆ ಅದರ ಮುಂದಿನ 3 ವರ್ಷ ಅವಧಿ ಇದೆ. ಅದರ ಮುಂದಿನ 3 ವರ್ಷ ಅವಧಿ ಅಂದ್ರೆ ಯಾವುದು? 2011, 2012, 2013. 2009 ಯಾವ್ದು ಲಾಸ್ಟ್ ಇಯರ್ ಆಗಿತ್ತು? 2012 ಲಾಸ್ಟ್ ಇಯರ್ ಆಗಿತ್ತು. 2010 ಯಾವ್ದು ಲಾಸ್ಟ್ ಇಯರ್ ಆಗುತ್ತೆ? 2013 ಲಾಸ್ಟ್ ಆಗುತ್ತೆ. 2011 ಇಲ್ಲಿ ಶಾರ್ಟ್ ವರ್ಕಿಂಗ್ ಅದ. ಇದಕ್ ಲಾಸ್ಟ್ ಇಯರ್ ಯಾವ್ದಾಗತ್ತೆ? 2012, 2013, 2014 ಕೊಟ್ಟಿಲ್ಲ ಖರೆ, ಅದು 2014 ವರೆಗೂ ಅದಕ್ಕೆ ಅವಧಿ ಇರುತ್ತೆ. ಇನ್ ದ ನೆಕ್ಸ್ಟ್ 3 ಇಯರ್ಸ್ ಅಂದ್ರೆ ಹಾಗೆ. ಅರ್ಥ ಆಯ್ತಾ? ಅರ್ಥ ಆಗ್ತಾ ಇದೆಯಾ? ಆರ್ ಯು ಫಾಲೋಯಿಂಗ್? ಅರ್ಥ ಆಗ್ತಾ ಇದೆಯಲ್ಲ. ಓಕೆ, ಈಗ ನೋಡ್ರಿ,
This 7,000 can be recovered in the year 2012, provided there is a surplus, but unfortunately there is no surplus. So this year is lapsed. Is lapsed either. 2012 is one day, all surplus are 5,000, but that surplus has been already exhausted. Surplus is to 5,000, is already exhausted. Is it exhausted? 2009 the 8,000 recovery mode, there is no balance in surplus account to recover this 7,000. So illi yaro saratu inna kone do 2013 which is sufficient to recover 2010 short working. 2010 short working 7,000 aithi, but alliru surplus aithi 15,000 aithi. ಆದನ್ನ ರಿಕವರಿ ಮಾಡ್ಕೊಂಡು ಇನ್ನೂ ಸರ್ಪ್ಲಸ್ ಉಳಿತೈತಿ. ಅವಾಗ ನಾವೇನ್ ಮಾಡ್ಬೇಕು, 2011 ಶಾರ್ಟ್ ವರ್ಕಿಂಗ್ ರಿಕವರಿ ಮಾಡ್ಕೊಂತೇವೆ. ಸೊ 2010 ಸೇರಿ ನಮ್ದು ಎಷ್ಟಿದೆ ಒಟ್ಟಿಗ 7+4 11,000 ಇದೆ. ಈ 11,000 ಅಲ್ಲಿ 15,000 ಸರ್ಪ್ಲಸ್ ಇರೋದ್ರಿಂದ ಟುಗೆದರ್ 2010 ಶಾರ್ಟ್ ವರ್ಕಿಂಗ್ ಟುಗೆದರ್ 11,000 ಇಸ್ ರಿಕವರ್ಡ್ ಇನ್ ದ ಇಯರ್ 2013. ಸೊ ಇದ್ರೊಳಗೆ ಯಾವ್ದಾರ ನಾಟ್ ರಿಕವರ್ ಉಳಿತಾನು? 7,000 ಅಲ್ಲಿ ಯಾವ್ದಾರು ನಾಟ್ ರಿಕವರ್ಡ್ ಉಳಿತಾನು? ಇಲ್ಲ, ಅಷ್ಟು ರಿಕವರಿ ಆಗ. 4,000 ಅಲ್ಲಿ ಯಾವ್ದಾರು ನಾಟ್ ರಿಕವರ್ ಉಳಿತಾನು? ಇಲ್ಲ, ಅಷ್ಟು ರಿಕವರಿ ಆಗ. ಸೊ ಇಲ್ಲಿ ನಾಟ್ ರಿಕವರ್ಡ್ ಕಾಲಮ್ ಏನಾಗುತ್ತೆ? ನಾವು ಅಮೌಂಟ್ ಟು ಲ್ಯಾಂಡ್ ಲಾರ್ಡ್ ಬರ್ರಿ. ಅಮೌಂಟ್ ಟು ಲ್ಯಾಂಡ್ ಲಾರ್ಡ್ ಫಸ್ಟ್ ತ್ರೀ ಇಯರ್ಸ್ ಮಿನಿಮಮ್ ರೆಂಟ್ ಹೆಚ್ಚಿರೋದ್ರಿಂದ, ರಾಯಲ್ಟಿ ಕಡಿಮೆ ಇರೋದ್ರಿಂದ ಕ್ರಿಯೇಟವೇ ನಾವು ಮಿನಿಮಮ್ ರೆಂಟ್ ಅನ್ನ ಕೊಡ್ತೇವೆ. ಇದನ್ನ ತಲೆಯಾಗಿ ತಗೊಂಡ್ಬಿಡ್ರಿ. ಫಸ್ಟ್ ತ್ರೀ ಇಯರ್ಸ್ ಎಲ್ಲಿ ಮಿನಿಮಮ್ ರೆಂಟ್ ಹೆಚ್ಚಿರುತ್ತೋ, ರಾಯಲ್ಟಿ ಕಡಿಮೆ ಇರುತ್ತೋ, ಮಿನಿಮಮ್ ರೆಂಟ್ ಅಮೌಂಟ್ ಅನ್ನು ಲ್ಯಾಂಡ್ ಲಾರ್ಡ್ ಕೊಡ್ತೇವೆ. ಸೊ 2009, 10, 11 ಮೂರು ವರ್ಷ ನಮಗೆ ಶಾರ್ಟ್ ರಾಯಲ್ಟಿ ಕಡಿಮೆ ಇದೆ, ಮಿನಿಮಮ್ ರೆಂಟ್ ಹೆಚ್ಚದು. ಈ ಮೂರು ವರ್ಷನು ಲ್ಯಾಂಡ್ ಲಾರ್ಡ್ಗೆ ಎಷ್ಟು ಕೊಡ್ತೇವೆ ನಾವು? 10,000. ಇಲ್ಲಿನೂ 10,000 ಮೂರು ವರ್ಷ. ನಾಲ್ಕನೇ ವರ್ಷ ಬಂದ್ಬಿಟ್ಟು ಇಲ್ಲಿ ನೋಡಿ, ನಾಲ್ಕನೇ ವರ್ಷ ಬಂದ್ಬಿಟ್ಟು ನಮ್ಮ ರಾಯಲ್ಟಿ ಎಷ್ಟಿದೆ ನೋಡಿ? 15,000. ಮಿನಿಮಮ್ ರೇಟ್ ಎಷ್ಟಿದೆ ನೋಡಿ? 10,000. ಹಂಗಾರೆ ಈಗ ಆಕ್ಚುಲಿ ಎಷ್ಟು ಕೊಡ್ಬೇಕು ನಾವು? 15,000 ಕೊಡಬೇಕು. ಹೌದಾ? ಅವಾಗ ಇದನ್ನ ಕೌಂಟ್, ಅದನ್ನ ಇದನ್ನ ಬೇಸಸ್ ಇಟ್ಕೋಬೇಕು. 15,000 ಕೊಡಬೇಕು ಅಂತ ಇಟ್ಕೋಬೇಕು. ಇದನ್ನ ಕೊಡುವಾಗ ಸ್ಟೇಟ್ ಇದನ್ನ ಕೊಡಬಾರದು. ಈ 15,000 ಬೇಸ್ ಇಡ್ಕೊಂಡು ರಿಕವರ್ಡ್ ಕಾಲಮ್ ನಲ್ಲಿ ಏನಾದ್ರು ಇದೆ ನೋಡ್ಕೋಬೇಕು. ರಾಯಲ್ ಆಕ್ಚುಯಲ್ ರಾಯಲ್ಟಿ ಕೊಡೋ ಸಂದರ್ಭದಲ್ಲಿ ರಿಕವರ್ಡ್ ಕಾಲಮ್ ನೋಡ್ಕೋಬೇಕು. ರಿಕವರ್ಡ್ ಕಾಲಮ್ ನಲ್ಲಿ ಏನಾದ್ರೂ ಹಣ ಇತ್ತಂದ್ರೆ ಅದನ್ನಷ್ಟು ಮೈನಸ್ ಮಾಡ್ಬೇಕು ಅದ್ರಲ್ಲಿ. ಸೊ 15,000 ಇಸ್ ಅ ರಾಯಲ್ಟಿ, 10,000 ಇಸ್ ಅ ಮಿನಿಮಮ್ ರೆಂಟ್. ಲ್ಯಾಂಡ್ ಲಾರ್ಡ್ ಇಸ್ ಎಲಿಜಿಬಲ್ ಫಾರ್ 15,000, ಬಟ್ ಬಿಫೋರ್ ಮೇಕಿಂಗ್ ಪೇಮೆಂಟ್ ಆಫ್ 15,000 ವಿ ನೀಡ್ ಟು ಅಸರ್ಟೇನ್ ವೆದರ್ ದೇರ್ ಇಸ್ ಎ ಶಾರ್ಟ್ ವರ್ಕಿಂಗ್ ರಿಕವರಿ ಆರ್ ನಾಟ್. ಇತ್ತು ಅಂದ್ರೆ ಅದನ್ನ ಮೈನಸ್ ಮಾಡಬೇಕು. ಸೊ 15,000 ಮೈನಸ್ 5,000 ರಿಕವರ್ಡ್ ಅಂದಾಗ ಎಷ್ಟು ಕೊಡ್ತಾರೆ ಅವನಿಗೆ ಮತ್ತೆ? ಅಗೇನ್ ಯು ಆರ್ ಪೇಯಿಂಗ್ 10,000. ಲಾಸ್ಟ್ ಕಾಲಮ್ ಬರ್ರಿ, ಲಾಸ್ಟ್ ಇಯರ್. ಇಲ್ಲಿ ರಾಯಲ್ಟಿ ಎಷ್ಟಿದೆ? 25. ಮಿನಿಮಮ್ ರೆಂಟ್ ಎಷ್ಟಿದೆ? 10,000. ಹಂಗಾರೆ ಯಾವ್ದನ್ನ ಕೊಡ್ಬೇಕೀಗ? ರಾಯಲ್ಟಿ ಕೊಡ್ಬೇಕು. ರಾಯಲ್ಟಿ ಕೊಡ್ಬೇಕಂದ್ರೆ ಬೇಸಿಕ್ ಇದನ್ನ ಇಟ್ಕೊಂಡ್ರಿ, ಬೇಸಿಸ್ 25,000. ಈ 25,000 ಕೊಡ್ಬೇಕು ಖರೆ. 25,000 ಕೊಡುವಾಗ ರಿಕವರ್ಡ್ ಕಾಲಮ್ ಅನ್ನು ನೋಡ್ಕೋದು. ರಿಕವರ್ಡ್ ಕಾಲಮ್ 11,000. ಸೊ 25,000 11,000 ಮೈನಸ್ ಮಾಡಿ ಎಷ್ಟು ಉಳಿತು? 14,000. ಫೈನಲ್ ಪೇಮೆಂಟ್ ಟು ಲ್ಯಾಂಡ್ ಲಾರ್ಡ್ ಈಸ್ 14,000. ಅರ್ಥ ಆಯ್ತಾ? ಕೆಲವರು ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡಿರಿ ಮನೆಯಲ್ಲಿ, ಪೂರ್ತಿ ಬಿಡಿಸಿನೂ ಬಿಡಿಸಿರಿ. ಕೆಲವರಿಗೆ ಕೆಲವು ಸಲ ಇವೆಲ್ಲ ರಿಕವರಿ ತಿಳಿದಿಲ್ಲ, ಈಗ ಸ್ವಲ್ಪ ತಿಳಿತು. ಕೆಲವ್ರು ಏನು ಬಿಡಿಸೇ ಇಲ್ಲ, ನೋಡ್ಲಿಕ್ಕೂ ಹೋಗಿಲ್ಲ ಅಂತವ್ರು ಈಗ ಬಿಡಿಸಾಕತ್ತರಿ. ಎಲ್ಲಾ ತರದ ಜನ ಇರ್ತೀರಿ, ಏನ್ ತೊಂದರೆ ಇಲ್ಲ. ಆದ್ರೆ ಮನೆಯಲ್ಲಿ ನಿಮಗೆ ಸ್ವಲ್ಪ ಹಿಂಟ್ ಕೊಟ್ಟಂಗೆ ಮನೆಯಲ್ಲಿ ನೀವು ವರ್ಕ್ ಮಾಡ್ತಾ ಹೋದ್ರೆ ನೀವು ಪರ್ಫೆಕ್ಷನ್ ಅನ್ನ ಪಡ್ಕೋತೀರಿ. ಎಷ್ಟು ನೀವು ಮನೆಯಲ್ಲಿ ಕುತ್ಕೊಂಡು ನಾನು ಒಂದು ಪ್ರಾಬ್ಲಮ್ ಬಿಡಿಸಿದ್ರೆ ನೀವು ನಾಲ್ಕು ಪ್ರಾಬ್ಲಮ್ ಬಿಡಿಸುವಷ್ಟು ಪ್ರಯತ್ನ ಮಾಡ್ತಿರೋ ಅಷ್ಟು ನಿಮಗೆ ಇದು ಈಸಿ ಆಗುತ್ತೆ, ಬಹಳ ಈಸಿ ಆಗುತ್ತೆ. ಮಾರನೇ ದಿವಸ ನಾನು ಬಂದು ಹೇಳುವಾಗ ನಿಮ್ಗೆ ಇನ್ನೂ ಈಸಿ ಅನ್ನಿಸ್ತದೆ. ನೀವು ನಿಮ್ಮ ಸಮಯವನ್ನು ಹಾಳು ಮಾಡಲಾರ್ದೇ ಮನೆಯಲ್ಲಿ ಕೂತ್ಕೊಂಡು ಚೆನ್ನಾಗಿ ಬಹಳ ಆಸಕ್ತಿಯಿಂದ ಬಿಡಿಸ್ಬೇಕು. ಬಹಳ ಇಂಟ್ರೆಸ್ಟ್ ಬರ್ತಾ ಇದೆ ಬಿಡಿಸ್ಲಿಕ್ಕೆ. ಒಂದು ಪ್ರಾಬ್ಲಮ್ ತಗೊಳ್ಳೋದು ಬಿಡಿಸ್ತಾ ಹೋಗೋದು, ಒಂದು ಪ್ರಾಬ್ಲಮ್ ತಗೊಳ್ಳೋದು ಬಿಡಿಸ್ತಾ ಹೋಗೋದು. ಓಕೆ, ನಾನು ಇವತ್ತು ಮಾರ್ನಿಂಗ್ ಯಾಕೆ ಕೊಟ್ಟೆ ಅಡ್ವಾನ್ಸ್ ಅಂದ್ರೆ,
ನೀವು ಸಾಯಂಕಾಲದವರೆಗೆ ಏನಾದರೂ ಒಂದಿಷ್ಟು ಅದನ್ನಕ್ಕೆ ಎಫರ್ಟ್ ಹಾಕಲಿ ಅಂತ ಕೊಟ್ಟಿದ್ದೇನೆ ಅಷ್ಟೆ. ನಾನು ಪ್ರಾಬ್ಲಮ್ ಬಿಡಿಸ್ತೇನೆ ಅದನ್ನ ಏನು ತೊಂದರೆ. ಸೊ ಚಾರ್ಟ್ ಇಸ್ ಓವರ್. ಬಹಳ ಜನ ಈ ಚಾರ್ಟ್ ಮಾಡಿದ್ರೆ ಅಂತ ಅನ್ಕೊಂಡಿದ್ದೆ ನಾನು. ಈ ಚಾರ್ಟ್ ನಲ್ಲಿ ಬಹಳ ಡಿಫಿಕಲ್ಟಿ ಬಹಳ ಅಂದ್ರೆ ಇಲ್ಲಿರಬಹುದು, ನಿಮಗೆ ರಿಕವರ್ಡ್ ನಾಟ್ ರಿಕವರ್ಡ್ ಅಲ್ಲಿ ಏನಾದರೂ ಪ್ರಾಬ್ಲಮ್ ಫೇಸ್ ಮಾಡಿರಬಹುದು. ಈಗ ಅದು ಕ್ಲಿಯರ್ ಆಗಿದೆ ಹೌದಾ? ಆಸ್ ಫಾರ್ ಎ ಚಾರ್ಟ್ ಇಸ್ ಕನ್ಸರ್ನ್ ಅಬ್ಸಲ್ಯೂಟ್ಲಿ ದೇರ್ ಇಸ್ ನೋ ಡೌಟ್ ಐ ಥಿಂಕ್. ಓಕೆ, ಶಾಲ್ ಐ ಗೋ ಫಾರ್ ನೆಕ್ಸ್ಟ್ ಸ್ಟೇಜ್? ಈಗ ನಾನು ಇದರ ಜರ್ನಲ್ ಎಂಟ್ರಿಯನ್ನ ಹಾಕೋದಿಲ್ಲ. ಇದರ ಜರ್ನಲ್ ಎಂಟ್ರಿನ ನೀವೇ ಮನೆಯಲ್ಲಿ ಹಾಕಬೇಕು. ನಾನು ನೇರವಾಗಿ ಲೇಜರ್ ಅಕೌಂಟ್ಗೆ ಹೋಗ್ತೇನೆ. ಹೋಗ್ಬಹುದಾ? ಲೇಜರ್ ಅಕೌಂಟ್ಗೆ ಹೋಗ್ಲಿ. ಜರ್ನಲ್ ಎಂಟ್ರಿ ಒಂದು ಫಾರ್ಮೆಟ್ ನಿಮ್ಗೆ ಬರ್ಸಿದ್ದೇನೆ, ನಿನ್ನೆ ಒಂದು ಪ್ರಾಬ್ಲಮ್ ಜರ್ನಲ್ ಎಂಟ್ರಿ ಮಾಡಿದ್ದೇನೆ. ನೀವು ಅದನ್ನು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿ. ಈ ಈ ಪ್ರಾಬ್ಲಮ್ ಜರ್ನಲ್ ಎಂಟ್ರಿ ನೀವು ಮನೆಯಲ್ಲಿ ಹಾಕಿ ಹೌದಾ? ಅದು ನಿಮಗೆ ಇವತ್ತಿನ ಹೋಮ್ವರ್ಕ್ ಆಗುತ್ತೆ. ಇಸ್ ಇಟ್ ಓಕೆ? ಮೂರು ಅಕೌಂಟ್ ಹಾಕ್ರಿ, ಮೂರು ಅಕೌಂಟ್. ನಾನಿನ್ ಹೇಳಿದ್ದೇನೆ, ಎರಡು ಅಕೌಂಟ್ ರಾಯಲ್ಟಿ ಮತ್ತು ಲ್ಯಾಂಡ್ ಲಾರ್ಡ್ ಅಕೌಂಟ್ಗೆ ಯಾವುದೇ ಕ್ಯಾರಿ ಡೌನ್ ಬ್ರಾಡ್ ಡೌನ್ ಬರೋದಿಲ್ಲ ಈ ಮೆಥಡ್ ನಲ್ಲಿ. ಅವೆರಡು ಅಕೌಂಟು ಅಬ್ಸಲ್ಯೂಟ್ಲಿ ಕ್ಲೋಸ್ ಆಗ್ತವೆ. ಕ್ಯಾರಿ ಡೌನ್ ಬ್ರಾಡ್ ಡೌನ್ ಬರೋದು ಬರೀ ಶಾರ್ಟ್ ವರ್ಕಿಂಗ್ ಅಕೌಂಟ್ ಒಂದೇ ಬರುತ್ತೆ ಹೌದಾ? ಕ್ಯಾರಿ ಡೌನ್ ಬ್ರಾಡ್ ಡೌನ್ ಬರೇ ಏನಾಗುತ್ತೆ, ಶಾರ್ಟ್ ವರ್ಕಿಂಗ್ ಬರುತ್ತೆ. ಲ್ಯಾಂಡ್ ಲಾರ್ಡ್ ಅಕೌಂಟಿಗೂ ಮತ್ತು ಯಾವುದು ರಾಯಲ್ಟಿ ಅಕೌಂಟಿಗೆ ಯಾವುದೇ ರೀತಿಯಾದಂತ ಇದು ಬರೋದಿಲ್ಲ. ಇಟ್ ಓಕೆ? ನಾ ರಾಯಲ್ಟಿ ಅಕೌಂಟ್ ಹೋಗಿ ನಾನು ಹೇಳ್ತೇನೆ. ಶಾರ್ಟ್ ವರ್ಕಿಂಗ್ ನಾಟ್ ರಿಕವರ್ಡ್ಗೆ ಜರ್ನಲ್ ಎಂಟ್ರಿ ಏನು ಅಂತ ಕೇಳ್ತಾ ಇದ್ದಾರೆ ಹೌದಾ? ಶಾರ್ಟ್ ವರ್ಕಿಂಗ್ ನಾಟ್ ರಿಕವರ್ಡ್ ಅಂದ್ರೆ ಏನದು? ಅದೇನು ಅಲ್ಟಿಮೇಟ್ ಲಾಸ್? ಅದು ರಾಯಲ್ಟಿ ಹೆಂಗೆ ಎಕ್ಸ್ಪೆಂಡಿಚರ್ ಅಲ್ಲ, ಅದು ಅಲ್ಟಿಮೇಟ್ಲಿ ಲಾಸ್. ಯಾವ ವರ್ಷ ನಾಟ್ ರಿಕವರ್ಡ್ ಇದೆಯೋ ಆ ವರ್ಷ ಅಷ್ಟು ಅಮೌಂಟ್ ಅನ್ನ ಪಿ ಎನ್ ಎಲ್ ಅಕೌಂಟ್ ಟ್ರಾನ್ಸ್ಫರ್ ಮಾಡಿಬಿಡಿ ಅಲಾಂಗ್ ವಿತ್ ರಾಯಲ್ಟಿ. ಇಟ್ ಓಕೆ? ಪಿ ಎನ್ ಎಲ್ ಅಕೌಂಟ್ ಡೇಟರ್ ಆ ವರ್ಷ ಯಾವ ವರ್ಷದ ನೋಡಿ, ಅದು ನಾಟ್ ರಿಕವರ್ಡ್ ನಾಲ್ಕನೇ ವರ್ಷದೆಯಲ್ಲ. ಪಿ ಎನ್ ಎಲ್ ಅಕೌಂಟ್ ಡೇಟರ್ ಟೂ ಟೂ ರಾಯಲ್ಟಿ ಅಕೌಂಟ್ ಹತ್ತಿರಲ್ಲ ಆ ವರ್ಷದ್ದು, ಆ ವರ್ಷದ್ದು ಹಂಗೇನೆ ಟೂ ಶಾರ್ಟ್ ವರ್ಕಿಂಗ್ ಅಕೌಂಟ್ ಅಂತ ಹಾಕ್ಬೇಕು. ಎಷ್ಟು? 3,000. ಯಾಕಂದ್ರೆ ಆ ಶಾರ್ಟ್ ವರ್ಕಿಂಗ್ ಇರ್ರಿಕವರೇಬಲ್ ಅಂತ ಆಯ್ತು. ದಟ್ ಈಸ್ ಅಲ್ಟಿಮೇಟ್ಲಿ ಲಾಸ್ ಟು ದ ಟೆನೆಂಟ್. ಅವಾಗ ಲಾಸ್ ಅಂತ ಗುರ್ತಾತದು, ಅವಾಗ ಲಾಸ್ ಅಂತ ಗುರ್ತಾತು. ಲಾಸ್ ಅಂತ ಯಾವಾಗ ಗುರ್ತಾಕತಿ ಆ ವರ್ಷ ಏನ್ ಮಾಡ್ಬೇಕು ನಾವು, ಆ ವರ್ಷ ಏನ್ ಮಾಡ್ಬೇಕು ನಾವು, ಪಿ ಎನ್ ಎಲ್ ಅಕೌಂಟ್ ಟ್ರಾನ್ಸ್ಫರ್ ಮಾಡೋದು. ಫಸ್ಟ್ ಇಯರ್ಗೆ ಅಲ್ಲದು, ಯಾವ ವರ್ಷ ಅದು ಇರ್ರಿಕವರೇಬಲ್ ಆಗಿರುತ್ತೋ ಆ ವರ್ಷದ ಪಿ ಎನ್ ಎಲ್ ಅಕೌಂಟ್ಗೆ ಅದನ್ನ ಏನ್ ಮಾಡಬೇಕು, ಡೆಬಿಟ್ ಮಾಡಬೇಕು. ಅರ್ಥ ಆಯ್ತಾ? ನಾ ರಾಯಲ್ಟಿ ಅಕೌಂಟ್ ಬರ್ರಿ. ರಾಯಲ್ಟಿ ಅಕೌಂಟ್ ನಾ ನಿನ್ನೆ ನಿಮಗೆ ಸಿಂಪಲ್ ಫಾರ್ಮ್ ಅಲ್ಲಿ ರಾಯಲ್ಟಿ ಹೆಂಗ್ ಹಾಕಬೇಕು ಅಂತ ಹೇಳಿದ್ದೆ. ರಾಯಲ್ಟಿ ಎಷ್ಟು ಈಸಿ ಇದೆ ನೋಡಿ, ಎಷ್ಟು ಈಸಿ ಇದೆ ನೋಡಿ. ನಿನ್ನೆ ನಾನು ಅಷ್ಟು ಅಕೌಂಟ್ ಹಾಕಿ ಸೈಮಿಲ್ಟೇನಿಯಸ್ಲಿ ಅಕೌಂಟ್ ಹಾಕಿದ್ದೆ, ಇವತ್ತು ಹಾಗೆ ಮಾಡೋದಿಲ್ಲ. ಇಂಡಿಪೆಂಡೆಂಟ್ ಆಗಿ ಒಂದೇ ಅಕೌಂಟ್ ಹಾಕ್ತೇನೆ. ಅದೊಂದು ಮೆಥಡು, ಇದೊಂದು ಮೆಥಡು, ಎರಡು ಯಾವುದ್ರಲ್ಲಿ ನಿಮಗೆ ಯಾವ್ದು ಈಸಿ ಅನ್ನಿಸ್ತದೆ ಅದನ್ನು ಮಾಡಿ. ರಾಯಲ್ಟಿ ನೋಡಿ, ಟೂ ಡೇಟ್ ಕಾಲಮ್ನಲ್ಲಿ 2009, ಡೇಟ್ ಕಾಲಮ್ನಲ್ಲಿ 2009. ಒಂದೇ ಎಂಟ್ರಿ ಏನು? ಟೂ ಲ್ಯಾಂಡ್ ಲಾರ್ಡ್ಸ್ ಅಕೌಂಟ್. ಫಸ್ಟ್ ಇಯರ್ ರಾಯಲ್ಟಿ ಎಷ್ಟು? ಫಸ್ಟ್ ಇಯರ್ ರಾಯಲ್ಟಿ ಎಷ್ಟು? 2,000 rupees. ಹೌದಲ್ಲೋ? ಆ ವರ್ಷ ಮತ್ತೆ ಡೇಟ್ ಕಾಲಮ್ 2009 ಅಂದು ಬೈ ಪಿ ಅಂಡ್ ಎಲ್ ಅಕೌಂಟ್ ಎಷ್ಟು? 2,000. ಸೊ ಯುವರ್ ಅಕೌಂಟ್ ಇಸ್ ಕ್ಲೋಸ್ ಫಾರ್ ದಟ್ ಇಯರ್. ರಾಯಲ್ಟಿ ಅಕೌಂಟ್ ಬಹಳ ಈಸಿ. ಮುಂದೆ 2010, ಟೂ ಲ್ಯಾಂಡ್ ಲಾರ್ಡ್ಸ್ ಅಕೌಂಟ್.
yesterday 3000 rupees column refer madri royalty column refer madri royalty column na first year estide 2000 elane varsha estide 3000 adan bari bekki by P&L account esto 3000 close madri 3000 are you following 2011 bani two landlords account estide nodi royalty estide column nodri royalty estide 6000 okay 6000 by P&L by P&L how much 6000 close money then 2012 two landlords account is it like no two landlords account how much 15000 royalty by P&L account 15000 royalty so by P&L account 15000 2013 dalli two landlords account last year idu two landlords account 25000 by P&L account 25000 this is how you need to prepare royalty account any difficulty in preparing royalty account yav account tappidru royalty account tappadu It is easy. Two landlord by P&L. Two landlord by P&L. Half percent kill bro. Away. See that? Half percent account kill the lamb up there. Half percent account kill bro. Yen one name tell agar wako. Two landlord by P&L. Close. Second year. Two landlord by P&L. Amount accept wako. Gama dar wako. Royalty column mele ni waste amount accept bro. Asana. Arthai ta? ಔಟ್ಪುಟ್ ಆದ್ಮೇಲೆ ರಾಯಲ್ಟಿ ಅದಲ್ಲ ಆ ಕಾಲಮ್ ಎಷ್ಟು ಅಷ್ಟು ಸೊ ಪ್ರಿಪರೇಷನ್ ಆಫ್ ರಾಯಲ್ಟಿ ಅಕೌಂಟ್ ಇಸ್ ನಾವ್ ಪ್ರಿಪರೇಷನ್ ಆಫ್ ರಾಯಲ್ಟಿ ಅಕೌಂಟ್ ಇಸ್ ನಾವ್ ವೆರಿ ಈಸಿ ಇಸ್ ಇಟ್ ಓಕೆ ಶಾಲ್ ಐ ಕ್ಲಿಯರ್ ದಿಸ್ ಆನ್ ದ ಬೋರ್ಡ್ ಶಾಲ್ ಐ ಕ್ಲಿಯರ್ ಈಗ ಬರ್ರಿ ಲ್ಯಾಂಡ್ ಲಾರ್ಡ್ ಅಕೌಂಟಿಂಗ್ ಬರ್ರಿ Landlord's account. Landlord's account. You royalty already landlord account and entry made no. ಮಾಡಿಲ್ಲ ರಾಯಲ್ಟಿಯಲ್ಲಿ ನೀವು ಆಲ್ರೆಡಿ ಟೂ ಲ್ಯಾಂಡ್ ಲಾರ್ಡ್ ಅಂದ್ರಿಲ್ಲ ಅದೆಲ್ಲಿ ಹೋಗಬೇಕು ಲ್ಯಾಂಡ್ ಲಾರ್ಡಿಗೆ ಬಾಯ್ ರಾಯಲ್ಟಿ ಅಂತ ಹೋಗು ಗಮನದಲ್ಲಿ ಇಟ್ಕೊಂಡ್ಬಿಡ್ಬೇಕ 2009 ಬಾಯ್ ರಾಯಲ್ಟಿ ಅಕೌಂಟ್ ಹೌ ಮಚ್ 2000 ಹೌದಾ ನಿಮ್ಮ ಮುಂದೆ ಏನ್ ಹಾಕ್ಬೇಕು ಅಂತ ತಿಳಿಲಿಲ್ಲ ಅಂತ ತಿಳಿರಿ ಇಲ್ಲಿ ಮುಂದೆ ಎಂಟ್ರಿ ಏನು ಅಂತ ಮರ್ತ್ರಿ ಅಂತ ತಿಳಿರಿ ಅವಾಗ ನೀವ್ ಏನ್ ಮಾಡ್ಬೇಕು ಗೊತ್ತೇನೋ ಒಂದ್ ಶಾಣೆತನ ಅಮೌಂಟ್ ಪೇಯಬಲ್ ಟು ಲ್ಯಾಂಡ್ ಲಾರ್ಡ್ ಐತೆ ಅಲ್ಲಿಗೆ ಹೋಗ್ರಿ ಫಸ್ಟ್ 9 ನಂಬರ್ ಕಾಲಮ್
ಒಂಬತ್ ನಂಬರ್ ಕಾಲಮ್ ಏನ್ ಹೇಳ್ತತಿ ರಾಯಲ್ಟಿಯಲ್ಲಿ? ಈ ಚಾರ್ಟ್ ಎಷ್ಟೈತಿ? 10,000 ಐತಿಲ್ಲ? 10,000 ಐತಿಲ್ಲ? ನೈನ್ತ್ ಕಾಲಮ್ ಇಸ್ 10,000. ಆ ವರ್ಷ 2009 ದಲ್ಲಿ ಅಮೌಂಟ್ ಪೇಬಲ್ ಟು ಲ್ಯಾಂಡ್ 2,000 ಐತಿಲ್ಲ, ಸಾರಿ 10,000 ಐತಿಲ್ಲ. ಅದೇನದು ಕಡೆಕ್ ಬರ್ದಿದ್ದು ಏನದು? ಕ್ಯಾಶ್ ಅದು, ನೆನಪಿಟ್ಕೊಂಡ್ಬಿಡುದು. ನೈನ್ತ್ ಕಾಲಮ್ ನಲ್ಲಿ ಬರ್ದಿದ್ದು ಕ್ಯಾಶ್ ಅದು, ಪರ್ಫೆಕ್ಟ್ ಕ್ಯಾಶ್ ಏನ್ ಕೊಡ್ತೇವೆ ಆದದು. ಅದಕ್ಕ ಸೀದ ನೀವು ಅಲ್ಲಿಗೆ ಹೋಗ್ಬಿಡ್ರಿ. ಅವಾಗ ಏನ್ ಮಾಡ್ರಿ, 2009 ಗೆ 2 ಕ್ಯಾಶ್ ಎಷ್ಟಾಯ್ತು? 10,000. 2 ಕ್ಯಾಶ್ 10,000. ನಿಮಗ ಇನ್ನೊಂದು ಎಂಟ್ರಿ ಏನ್ ಮಾಡ್ಬೇಕಂತ ತಿಳಿಲಿಲ್ಲ ಅಂದ್ರೆ ಹಿಂಗ್ ಮಾಡ್ಕೊರಿ. ಒಂದೇ ಎಂಟ್ರಿ ಏನಾಯ್ತು, ರಾಯಲ್ಟಿ ಅಕೌಂಟಿಗೆ 2 ಲ್ಯಾಂಡ್ ಲಾರ್ಡ್ ಅಂದ್ರಿ. ಸೋ ಲ್ಯಾಂಡ್ ಲಾರ್ಡ್ ಅಕೌಂಟಿಗೆ ಬೈ ರಾಯಲ್ಟಿ ಅಂದ್ರೆ 2,000 ಅಂದ್ರಿ. ಮುಂದೆ ಏನ್ ಬರೀಬೇಕಂತ ನಿಮ್ಗೆ ಗೊತ್ತಾಗಲಿಲ್ಲ ಅಂತ ಹೇಳಿರಿ. ಇಲ್ಲೇ ಬೈ ಶಾರ್ಟ್ ವರ್ಕಿಂಗ್ ಬರ್ತದೆ, ಜಲ ಎಂಟ್ರಿ ಮಾಡ್ತಾರೆ ಅಂತ ಹೇಳಿರಿ ನೀವು. ಜಲ ಎಂಟ್ರಿ ಏನೈತಿ? ರಾಯಲ್ಟಿ ಅಕೌಂಟ್ ಡೇಟರ್, ಶಾರ್ಟ್ ವರ್ಕಿಂಗ್ ಅಕೌಂಟ್ ಡೇಟರ್, 2 ಲ್ಯಾಂಡ್ ಲಾರ್ಡ್. ಲ್ಯಾಂಡ್ ಲಾರ್ಡ್ ಅಕೌಂಟ್ ಇಸ್ ಕ್ರೆಡಿಟ್ ಬೈ ರಾಯಲ್ಟಿ ಅಕೌಂಟ್ ಬೈ ಶಾರ್ಟ್ ವರ್ಕಿಂಗ್. ಇದು ಜರ್ಲ ಎಂಟ್ರಿ ಪ್ರಕಾರ ಹೋದ್ರೆ ಕರೆಕ್ಟ್ ಬರುತ್ತೆ. ಜರ್ಲ ಎಂಟ್ರಿ ಒಂದ್ಸಲ ಕೈ ಕೊಡ್ತ ಅಂತ ಹೇಳಿರಿ, ನಿಮ್ಗೆ ನೆನಪಾಗಿದ್ರೆ ಅಂತ ಹೇಳಿರಿ, ಪ್ಯಾನಿಕ್ ಆದ್ರೆ ಅಂತ ಹೇಳಿರಿ. ಹಂಗ್ ಮಾಡುದು ಇದೊಂದು ಆಲ್ಟರ್ನೇಟಿವ್. ಕ್ಯಾಶ್ ಕೊಟ್ಟು ಬಿಡ್ರಿ, ಮೊದಲ 2,000 ರಾಯಲ್ಟಿ ಹೆಚ್ಚಿದ್ರಿ, 10,000 ಕ್ಯಾಶ್ ಕೊಟ್ರಿ. ಸೋ ಕ್ಯಾಶ್ ಅದ 10,000 ಕೊಟ್ರಿ, ರಾಯಲ್ಟಿ ಇರೋವ್ರೆ 2,000 ಇತ್ತು, 8,000 ಏನಿದು ಅಂತಂದ್ರೆ ನಿಮ್ಗೆ ನೆನಪಾಗ್ಬಿಡ್ತೈತಿ. 8,000 ಏನದು? ಶಾರ್ಟ್ ವರ್ಕಿಂಗ್. ಅದು ಶಾರ್ಟ್ ವರ್ಕಿಂಗ್. ಅವಾಗ ಯಾಕೆ ಲ್ಯಾಂಡ್ ಲಾರ್ಡ್ ಅಕೌಂಟ್ ಅಂತ ಕ್ಯಾರಿ ಫಾರ್ವರ್ಡ್ ಆಗುದಿಲ್ಲ. ಈ ಅಕೌಂಟ್ ಕ್ಲೋಸ್ ಮಾಡೋ ಹೊತ್ತಿನಾಗ ಕ್ಯಾರಿ ಡೌನ್ 8,000 ಅಂತ ಬರುದಿಲ್ಲ. ಲ್ಯಾಂಡ್ ಲಾರ್ಡ್ ಅಕೌಂಟ್ ಶುಡ್ ನಾಟ್ ಹ್ಯಾವ್ ಎನಿ ಕೈಂಡ್ ಆಫ್ ಬ್ಯಾಲೆನ್ಸ್ ಇನ್ ಲ್ಯಾಂಡ್ ಲಾರ್ಡ್ ಅಕೌಂಟ್. ಅವಾಗ ಕ್ಲೋಸ್ ಮಾಡಬೇಕಲ್ಲ, ಅದನ್ನ ಕ್ಯಾರಿ ಡೌನ್ ಮಾಡೋದಿಲ್ಲ ಅಂದ ಕ್ಲೋಸ್ ಹೆಂಗ್ ಮಾಡ್ತೀರಿ? ಬೈ ಶಾರ್ಟ್ ವರ್ಕಿಂಗ್. ಎಷ್ಟು? 8,000. ನಿಮ್ ಜರ್ಲ್ ಎಂಟ್ರಿ ಏನ್ ಹೇಳ್ತತಿ? ಫಸ್ಟ್ ಜರ್ಲ್ ಎಂಟ್ರಿ ರಾಯಲ್ಟಿ ಅಕೌಂಟ್ ಡೇಟರ್ 2,000, ಶಾರ್ಟ್ ವರ್ಕಿಂಗ್ ಅಕೌಂಟ್ ಡೇಟರ್ 8,000, 2 ಲ್ಯಾಂಡ್ ಲಾರ್ಡ್ ಅಕೌಂಟ್ 10,000. ಲ್ಯಾಂಡ್ ಲಾರ್ಡ್ ಅಕೌಂಟ್ ಏನಾಯ್ತು ಈಗ? ಲ್ಯಾಂಡ್ ಲಾರ್ಡ್ ಅಕೌಂಟ್ ಇಸ್ ಕ್ರೆಡಿಟ್ ಬೈ ರಾಯಲ್ಟಿ 2,000. ಲ್ಯಾಂಡ್ ಲಾರ್ಡ್ ಅಕೌಂಟ್ ಇಸ್ ಕ್ರೆಡಿಟ್ ಬೈ ಶಾರ್ಟ್ ವರ್ಕಿಂಗ್ 8,000. ಒಟ್ಟ 10,000. ಈ 10,000 ಪೇಮೆಂಟ್ ಮಾಡಿದ್ರಿ, 2 ಕ್ಯಾಶ್ 10,000. ಕ್ಲೋಸ್ ಮಾಡ್ರಿ ಆ ವರ್ಷ. ಕ್ಯಾರಿ ಡೌನ್ ಇಲ್ಲ ಇಲ್ಲಿ. ಇವೇ ಸೆಟ್ ಆಫ್ ಎಂಟ್ರೀಸ್ ಮುಂದೆ ಇನ್ ಎರಡು ವರ್ಷ ಹೋಗ್ತಾವ. ಎಲ್ಲಿವರೆಗೆ ಶಾರ್ಟ್ ವರ್ಕಿಂಗ್ ಐತಿ ಅಲ್ಲಿವರೆಗೆ ಇವ ಎಂಟ್ರಿ ಹೋಗ್ತಾವ. ಶಾರ್ಟ್ ವರ್ಕಿಂಗ್ ಇಲ್ಲ ಅಂದ್ರೆ ಮತ್ತೆ ಎಂಟ್ರಿ ಬದಲಾಕ. ಇನ್ ಎರಡು ವರ್ಷ ಹಿಂಗ ಹಾಕಾವ ಸೇಮ್ ಸೆಟ್ ಆಫ್ ಎಂಟ್ರಿ. ಏನ್ ಹೋಗ್ತಾವ ನೋಡ್ರಿ, 10 ಗೆ ಬೈ ರಾಯಲ್ಟಿ, ಬೈ ರಾಯಲ್ಟಿ ಅಕೌಂಟ್ ಹೌ ಮಚ್? 3,000. ಬೈ ಶಾರ್ಟ್ ವರ್ಕಿಂಗ್ 7,000. 10 ಗೆ 2 ಕ್ಯಾಶ್ 10,000. ಕ್ಲೋಸ್ ಮಾಡಿ 10,000. 2011 ಶಾರ್ಟ್ ವರ್ಕಿಂಗ್ ಐತಿ, ಹೌದಲ್ಲ? ರಾಯಲ್ಟಿ ಅಕೌಂಟ್ ಡೇಟರ್, ಶಾರ್ಟ್ ವರ್ಕಿಂಗ್ ಅಕೌಂಟ್ ಡೇಟರ್ ಟು ಲ್ಯಾಂಡ್ ಲಾರ್ಡ್ 2011. ಅದು ಸೇಮ್ ಎಂಟ್ರಿ ಬಂತು, ಬೈ ರಾಯಲ್ಟಿ ಎಷ್ಟು? 6,000. ಬೈ ಶಾರ್ಟ್ ವರ್ಕಿಂಗ್ 4,000. 2 ಕ್ಯಾಶ್ 10,000. ಸೊ ಕ್ಲೋಸ್ 10,000. ಸರಿನಾ? ಆರ್ ಯು ಫಾಲೋಯಿಂಗ್? ಫಾಲೋ ಆಗ್ತಾ ಇದೆಯಾ? ರೈಟ್. ಈಗ ಬರ್ರಿ ನಾಲ್ಕನೇ ವರ್ಷಕ್ಕೆ ಬರ್ರಿ, 2012 ಬರ್ರಿ. 12 ನಿಮಗೆ ಆಕ್ಚುಯಲ್ ರಾಯಲ್ಟಿ ಇದೆ, ಎಷ್ಟೈತಿ? 15,000. ಜರ್ಲ ಎಂಟ್ರಿ ಏನಾಗುತ್ತೆ ಅಲ್ಲಿ? ಜರ್ಲ ಎಂಟ್ರಿ ಏನಾಗುತ್ತೆ ಹೇಳ್ರಿ? ರಾಯಲ್ಟಿ ಅಕೌಂಟ್ ಡೆಟರ್ ಟು ಲ್ಯಾಂಡ್ ಲಾರ್ಡ್. ಅಲ್ಲಿ ಹೆಚ್ಚೇವ ನಾವು ರಾಯಲ್ಟಿ ಅಕೌಂಟಿಗೆ, ಹೌದಾ? ಲ್ಯಾಂಡ್ ಲಾರ್ಡ್ ಅಕೌಂಟ್ ಇಸ್ ಕ್ರೆಡಿಟೆಡ್ ಬೈ 2012. ಲ್ಯಾಂಡ್ ಲಾರ್ಡ್ ಅಕೌಂಟ್ ಇಸ್ ಕ್ರೆಡಿಟೆಡ್ ಬೈ ಏನು? ರಾಯಲ್ಟಿ. ಲ್ಯಾಂಡ್ ಲಾರ್ಡ್ ಅಕೌಂಟ್ ಇಸ್ ಕ್ರೆಡಿಟೆಡ್ ಬೈ ರಾಯಲ್ಟಿ, ಹೌ ಮಚ್? 15,000. ಇಲ್ಲಿ ಬೈ ಶಾರ್ಟ್ ವರ್ಕಿಂಗ್ ಇಲ್ಲ, ಎಂಟ್ರಿ ಹಿಂಗ್ ಬರೋದಿಲ್ಲ. ರಾಯಲ್ಟಿ ಅಕೌಂಟ್ ಡೇಟರ್ ಟು ಲ್ಯಾಂಡ್ ಲಾರ್ಡ್ ಅಂದ್ಬಿಟ್ಟಿವನ, ಶಾರ್ಟ್ ವರ್ಕಿಂಗ್ ಇಲ್ಲ ಅಲ್ಲಿ ಆ ವರ್ಷ. ಹಿಂಗಾಗಿ ರಾಯಲ್ಟಿ ಅಕೌಂಟ್ 15,000 ಆತು. ಕ್ಯಾಶ್ ಎಷ್ಟು ಕೊಟ್ಟಿದೆ ಅವ್ನ ಆ ವರ್ಷ ನೋಡ್ರಿ, 2012 9 ನಂಬರ್ ಕಾಲಮ್ ಕ್ಯಾಶ್ ಎಷ್ಟೈತೆ ನೋಡ್ರಿ, 10,000. 2 ಕ್ಯಾಶ್ 10,000. ಅರೆ,
ಪೇಬಲ್ ವಾಸ್ 15,000, ಪೇಡ್ ಇಸ್ 10,000. ವಾಟ್ ಇಸ್ ದಿಸ್ ಅಂದ್ರೆ ಏನಾದ್ರು 5,000, ವಾಟ್ ಇಸ್ ದಿಸ್ ಅಂದ್ರೆ ಶಾರ್ಟ್ ವರ್ಕಿಂಗ್ ರಿಕವರ್ ಟು ಶಾರ್ಟ್ ವರ್ಕಿಂಗ್ ಎಷ್ಟು 5,000. ಸೊ ಅಕೌಂಟಿಂಗ್ ಚಾಲೆಂಜ್ 15,000 ದೆನ್ ಪೇಮೆಂಟ್. ಆ ವರ್ಷ ಜರ್ನಲ್ ಎಂಟ್ರಿ ಏನಾಗಿದೆ ನೋಡ್ರಿ, ರಿಕವರಿ ಇದ್ದಾಗ ಜರ್ನಲ್ ಎಂಟ್ರಿ ಏನಾಗಿದೆ 2012 ಜರ್ನಲ್ ಎಂಟ್ರಿ ಏನಾಗುತ್ತೆ ನೋಡಿ, ರಿಕವರಿ ಇದ್ದಾಗ, ಸಾರಿ ರಿಕವರಿ ಇದ್ದಾಗ ಪೇಮೆಂಟ್ ಏನಾಗಿದೆ ನೋಡಿ, ಎಂಟ್ರಿ ಲ್ಯಾಂಡ್ ಲಾರ್ಡ್ ಅಕೌಂಟ್ ಡೆಟರ್ ಡೆಬಿಟ್ 15,000, ಟು ಕ್ಯಾಶ್ ಕ್ರೆಡಿಟ್ 10,000, ಟು ಶಾರ್ಟ್ ವರ್ಕಿಂಗ್ ಕ್ರೆಡಿಟ್ 5,000. ಆ ಎಂಟ್ರಿ ಇರುತ್ತೆ ಅಲ್ಲಿ ನಾಲ್ಕನೇ ವರ್ಷ, ಅದೇ ಎಂಟ್ರಿಂಗ್ ಲೇಜರ್ ಇಲ್ಲ ಆಗಿದೆ. ಬೈ ರಾಯಲ್ಟಿ 15,000, ಪೇಬಲ್ 15,000, ಆಕ್ಚುಯಲ್ ಪೇಡ್ 10,000. ವೈ ಡಿಡ್ ಪೇಡ್ ಲೆಸ್ ದನ್ 15,000? ಬಿಕಾಸ್ ದೇರ್ ವಾಸ್ ಅ ರಿಕವರಿ ಆಫ್ 5,000 ಇನ್ ದಟ್ ಇಯರ್, ಶಾರ್ಟ್ ವರ್ಕಿಂಗ್ ರಿಕವರ್ಡ್ 5,000. ಅಕೌಂಟ್ ಇಸ್ ಟ್ಯಾಲಿ, ನೋ ಕ್ಯಾರಿ ಡೌನ್, ಬ್ರಾಡ್ ಡೌನ್ ಬಿಸ್ನೆಸ್ ಫಾಲೋರ್ ಕಂಪ್ ಲಾಸ್ಟ್ ಇಯರ್ 2013 ದಲ್ಲಿ ಯಾವುದೇ ರೀತಿಯಾದಂತಹ ಏನು ರಿಕವರಿ ಆಗಲಿ ಇರಿಕವರಿ ಆಗಲಿ ಏನು ಇಲ್ಲ, ಸ್ಟ್ರೇಟ್ ಅದ. ಬೈ ರಾಯಲ್ಟಿ, ಬೈ ರಾಯಲ್ಟಿ ಎಷ್ಟಿದೆ 25,000, ಹೌದನ 25,000. ಅಲ್ಲಿ ರಿಕವರಿ ಇದೇನು? ಎಸ್ ರಿಕವರಿ ಅದ, 11,000 ರಿಕವರಿ ಅದ, ಹೌದಲ್ಲ 11,000 ರಿಕವರಿ ಅದ. ಸೊ ರಾಯಲ್ಟಿ ಇಸ್ 25,000. ಪೇಮೆಂಟ್ ಮೇಡ್ ಹೌ ಮಚ್? 9th ನಂಬರ್ ಕಾಲಮ್, ಟು ಕ್ಯಾಶ್ ಪೇಮೆಂಟ್ ಮೇಡ್ ಹೌ ಮಚ್? 14,000. ವೈ ಯು ಹ್ಯಾವ್ ಪೇಡ್ ಲೆಸ್? ಪೇಬಲ್ ವಾಸ್ 25,000, ಯು ಹ್ಯಾವ್ ಪೇಡ್ ಆಕ್ಚುಲಿ 14,000 ಬಿಕಾಸ್ ದೇರ್ ವಾಸ್ ಅ ರಿಕವರಿ ಆಫ್ ರುಪೀಸ್ 11,000. 11,000 ಏನಾಗಬೇಕು? ಟೂ ಶಾರ್ಟ್ ವರ್ಕಿಂಗ್. ಕಡೆ ವರ್ಷ ಏನಂದ್ರಿ, ಲ್ಯಾಂಡ್ ಲಾರ್ಡ್ ಅಕೌಂಟ್ ಡೆಟರ್ 25,000, ಟೂ ಕ್ಯಾಶ್ 14,000, ಟೂ ಶಾರ್ಟ್ ವರ್ಕಿಂಗ್ 11,000. ನರೇಷನ್, ಬೀಂಗ್ ಕ್ಯಾಶ್ ಪೇಡ್ ಟು ಲ್ಯಾಂಡ್ ಲಾರ್ಡ್ ಆಫ್ಟರ್ ರಿಕವರಿ ಆಫ್ ಶಾರ್ಟ್ ವರ್ಕ್ ಓವರ್ 1, 2, 3, 4, 5 ವರ್ಷದ ಅಕೌಂಟ್ ಲ್ಯಾಂಡ್ ಲಾರ್ಡ್ ಅಕೌಂಟ್ ಕ್ಲಿಯರ್ ಆಯ್ತಾ? ಕ್ಲಿಯರ್ ಆಯ್ತಲ್ಲ, ಈಗ ಬರ್ರಿ ಶಾರ್ಟ್ ವರ್ಕಿಂಗ್. ಈಗ ಬರ್ರಿ ಶಾರ್ಟ್ ವರ್ಕಿಂಗ್ ಅಕೌಂಟ್. ರಾಯಲ್ಟಿಗೆ ಹೆಂಗ ಟೂ ಲ್ಯಾಂಡ್ ಲಾರ್ಡ್ ಅಂದ್ರಿಲ್ಲ 3 ವರ್ಷ ಶಾರ್ಟ್ ವರ್ಕಿಂಗ್ ಐತ್ ನಮ್ದು. 3 ವರ್ಷ ರಾಯಲ್ಟಿ ಅಕೌಂಟ್ ಡೆಟರ್, ಟೂ ಲ್ಯಾಂಡ್ ಲಾರ್ಡ್ ಅಂದೇವಿಲ್ಲ ರಾಯಲ್ಟಿ ಅಕೌಂಟ್. ಹಂಗಾನೆ ಶಾರ್ಟ್ ವರ್ಕಿಂಗ್ ಅಕೌಂಟಿಗೆ ಟೂ ಲ್ಯಾಂಡ್ ಲಾರ್ಡ್ ಅಂತ ಹೇಳಿ. ಎಲ್ಲಿವರೆಗೂ ಶಾರ್ಟ್ ವರ್ಕಿಂಗ್ ಅದ ಅಲ್ಲಿವರೆಗೂ 3 ವರ್ಷ ಟೂ ಲ್ಯಾಂಡ್ ಲಾರ್ಡ್ ಅಂತ ಹೇಳಿ. 2009 ಟೂ ಲ್ಯಾಂಡ್ ಲಾರ್ಡ್ ಅಕೌಂಟ್, ಮೊದಲೇ ವರ್ಷ 8,000. ರಾಯಲ್ಟಿಯಲ್ಲಿ ಏನ್ ಮಾಡಿರಿ ನೀವು ಅಕೌಂಟ್ ಕ್ಲೋಸ್ ಮಾಡುವಾಗ? ಬೈ ಪಿ ಎಂಡ್ ಎಲ್ ಅಂದ್ರೆ ಇಲ್ಲಿ ವ್ಯತ್ಯಾಸ ಏನು? ಪಿ ಎಂಡ್ ಎಲ್ ಅನ್ನಂಗಿಲ್ಲ, ಯಾಕೆ ಇದನ್ನು ನುಕ್ಸಾನ್ ಅಂತ ನಾವು ಟ್ರೀಟ್ ಮಾಡಿಲ್ಲ. ಬಿಕಾಸ್ ರಿಕವರಿ ಆಫ್ ದಿಸ್ ಕ್ಯಾನ್ ಬಿ ಪಾಸಿಬಲ್ ಇನ್ ನೆಕ್ಸ್ಟ್ 3 ಇಯರ್ಸ್. ದಟ್ ಇಸ್ ವೈ ವಿ ಆರ್ ನಾಟ್ ಟ್ರೀಟಿಂಗ್ ದಿಸ್ ಎಸ್ ದ ಅಲ್ಟಿಮೇಟ್ ಲಾಸ್. ಅಲ್ಟಿಮೇಟ್ ಲಾಸ್ ಅಂತ ಟ್ರೀಟ್ ಆದಾಗ ಅದನ್ನು ಪಿ ಎಂಡ್ ಎಲ್ ಅಕೌಂಟಿಗೆ ಹಾಕ್ತೇವೆ. ಸೊ ಇಲ್ಲಿ ಇದು ಇದು ಶಾರ್ಟ್ ವರ್ಕಿಂಗ್ ಈ ಸದ್ದೇ ಟೆಂಪ್ರರಿಲಿ ಇದು ಅವ್ರು ನುಕ್ಸಾನ್ ಅನಿಸಿದ್ರು ಕೂಡ ಸ್ಟಿಲ್ ದೇರ್ ಇಸ್ ಎ ಹೋ to recover this. That is why unless and until it is finally concluded that it is irrecoverable, until then this is not going to be treated as the ultimate loss.
ಅಲ್ಟಿಮೇಟ್ ಲಾಸ್ ಅಂತ ಟ್ರೀಟ್ ಮಾಡಿಲ್ಲ ಅಂದ್ರೆ ಇದನ್ನ ಪಿ ಅಂಡ್ ಎಲ್ ಅಕೌಂಟ್ ಡೆಬಿಟ್ ಮಾಡುವಂಗಿಲ್ಲ. ಅದಕ್ಕೆ ಅಲ್ಲಿವರೆಗೆ ನಾವ್ ಏನ್ ಮಾಡ್ಬೇಕು ಅಂದ್ರೆ ಡ್ರಾಗ್ ಮಾಡಬೇಕು, ಶಾರ್ಟ್ ವರ್ಕಿಂಗ್ ಅಕೌಂಟ್ ಬ್ಯಾಲೆನ್ಸ್ ಅನ್ನ ಡ್ರಾಗ್ ಮಾಡಬೇಕು. ಅದಕ್ಕೆ ಏನ್ ಮಾಡಿದ್ವಿ, ಬೈ ಬ್ಯಾಲೆನ್ಸ್ ಕ್ಯಾರಿ ಡೌನ್ 8,000 ಗೆ ಓಪನಿಂಗ್ ಏನಾಯ್ತು, ಟೂ ಬ್ಯಾಲೆನ್ಸ್ ಬ್ರಾಡ್ ಡೌನ್ 8,000. ಅದರ ವರ್ಷ ಮತ್ತೂ ಶಾರ್ಟ್ ವರ್ಕಿಂಗ್ ಐತಿ, ಟೂ ಲ್ಯಾಂಡ್ ಲಾರ್ಡ್ಸ್ ಅಕೌಂಟ್ ಎಷ್ಟದ ಶಾರ್ಟ್ ವರ್ಕಿಂಗ್, ಎಷ್ಟದ ಶಾರ್ಟ್ ವರ್ಕಿಂಗ್ 7,000. ಇದನ್ನು ಹಾಕ್ತಾರೆ, ಇದೆರಡು ಸೇರಿದ್ರೆ 15,000 ಆಯ್ತು. ಸೊ ಬೈ ಬ್ಯಾಲೆನ್ಸ್ ಕ್ಯಾರಿ ಡೌನ್ 15,000 ಕ್ಲೋಸ್ ಮಾಡ್ರಿ. ಸೊ ಮೂರನೇ ವರ್ಷ ಏನಾಯ್ತು, 11 ಟೂ ಬ್ಯಾಲೆನ್ಸ್ ಬ್ರಾಡ್ ಡೌನ್ 15,000. ಮೂರನೇ ವರ್ಷ ನೋಡ್ರಿ ನುಕ್ಸಾನ್ ಆಯ್ತಲ್ಲ, ಮತ್ತೆ ಆ ಕಾಲಮ್ ನಲ್ಲಿ ಏನ್ರಿ ಈ ರಿಕವರೇಬಲ್ ಐತೆ ನೋಡ್ರಿ, ರಿಕವರ್ಡ್ ಈ ರಿಕವರೇಬಲ್ ಏನ್ರಿ ಇರ್ಲಿಲ್ಲ ಅಂದ್ರೆ ಕ್ಯಾರಿ ಡೌನ್ ಅದು, ರಿಕವರ್ಡ್ ಈ ರಿಕವರ್ಡ್ ಇಲ್ಲ ಅಂದ್ರೆ ಕ್ಯಾರಿ ಡೌನ್. ಮೂರನೇ ವರ್ಷನೂ ರಿಕವರ್ಡ್ ಇಲ್ಲ, ಈ ರಿಕವರ್ಡ್ ಇಲ್ಲ, ಮೂರನೇ ವರ್ಷ ಶಾರ್ಟ್ ವರ್ಕಿಂಗ್ ಐತಿ. ಸೊ ಟೂ ಲ್ಯಾಂಡ್ ಲಾರ್ಡ್ ಅಕೌಂಟ್ ಎಷ್ಟದ ನೋಡ್ರಿ, 4,000 ಮೂರನೇ ವರ್ಷದ ಶಾರ್ಟ್ ವರ್ಕಿಂಗ್. ಸೊ ಟುಗೆದರ್ ಬೈ ಬ್ಯಾಲೆನ್ಸ್ ಬ್ರಾಡ್ ಡೌನ್ 19,000 ಕ್ಲೋಸ್ ಮಾಡಿದ್ರೆ 12 ಟೂ ಬ್ಯಾಲೆನ್ಸ್ ಬ್ರಾಡ್ ಡೌನ್ 19,000 ನೋಡ್ರಿ. 2012 ಕಾಲಮ್ ನಲ್ಲಿ ರಿಕವರ್ಡ್ ಐತಿ, ನಾಟ್ ರಿಕವರ್ಡ್ ಐತಿ ನೋಡ್ರಿ. ಆ ವರ್ಷ ಶಾರ್ಟ್ ವರ್ಕಿಂಗ್ ಇಲ್ಲ, ಮತ್ತೆ ಶಾರ್ಟ್ ವರ್ಕಿಂಗ್ ಇಂದ ರಿಕವರಿ ಯಾಕಾಕತ್ತೆ, ಹೌದಲ್ಲ. ಆ ವರ್ಷ ಶಾರ್ಟ್ ವರ್ಕಿಂಗ್ ಇಲ್ಲ, ಡೈರೆಕ್ಟ್ ರಾಯಲ್ಟಿ ಅಕೌಂಟ್ ಡೇಟರ್ ಟು ಲ್ಯಾಂಡ್ ಲಾರ್ಡ್ ಅಂದ್ರೆ ಆ ವರ್ಷ ಶಾರ್ಟ್ ವರ್ಕಿಂಗ್ ಇಲ್ಲ ಬಟ್ ರಿಕವರ್ಡ್ ಐತಿ. ಶಾರ್ಟ್ ವರ್ಕಿಂಗ್ ಇಲ್ಲ ಅಂದಾಗ ಟೂ ಲ್ಯಾಂಡ್ ಲಾರ್ಡ್ ಬರಂಗಿಲ್ಲ ಅಲ್ಲಿ. ಫೋರ್ತ್ ಇಯರ್ ದೇರ್ ಇಸ್ ನೋ ಶಾರ್ಟ್ ವರ್ಕಿಂಗ್, ದಟ್ ಇಸ್ ವೈ ಶಾರ್ಟ್ ವರ್ಕಿಂಗ್ ಅಕೌಂಟ್ ಇಸ್ ನಾಟ್ ಗೋಯಿಂಗ್ ಟು ಬಿ ಡೆಬಿಟೆಡ್ ವಿತ್ ಲ್ಯಾಂಡ್ ಲಾರ್ಡ್ ಅಕೌಂಟ್, ಅಲ್ಲಿ ಇಲ್ಲ. ಇನ್ಸ್ಟೆಡ್ ದೇರ್ ವಾಸ್ ಅ ರಿಕವರಿ. ರಿಕವರಿ ಇದ್ದಾಗ ನಾವೇನಂತೇವಿ, ಬೈ ಲ್ಯಾಂಡ್ ಲಾರ್ಡ್ ಬೈ ಲ್ಯಾಂಡ್ ಲಾರ್ಡ್ಸ್ ಅಕೌಂಟ್ ಹೌ ಮಚ್ ಇಸ್ ರಿಕವರ್ಡ್, 5,000 ಇಸ್ ರಿಕವರ್ಡ್. ಫೋರ್ತ್ ಇಯರ್ ಜರ್ನಲ್ ಎಂಟ್ರಿ ಏನಾಕತ್ ನೋಡ್ರಿ, ಜರ್ನಲ್ ಎಂಟ್ರಿ ಏನಾಗತ್ ನೋಡ್ರಿ, ಫೋರ್ತ್ ಇಯರ್ ಜರ್ನಲ್ ಎಂಟ್ರಿ ಒಂದು ಹೇಳಿ ಬಿಡ್ತೇನೆ. ಮೂರು ವರ್ಷದ ಜರ್ನಲ್ ಎಂಟ್ರಿ ಮುಂದೆ ಪಿ ಅಂಡ್ ಎಲ್ ಅಕೌಂಟ್ ಡೇಟರ್ ಟು ಲ್ಯಾಂಡ್ ಲಾರ್ಡ್ ಅಕೌಂಟ್ ಕ್ಯಾಶ್ ಅಕೌಂಟ್ ಫಸ್ಟ್ 3 years ಎಂಟ್ರಿ ಮೂರು ಹೋಯ್ತು. ನಾಲ್ಕನೇ ವರ್ಷದ ಎಂಟ್ರಿ ಏನಾಕತಿ ರಾಯಲ್ಟಿ ಅಕೌಂಟ್ ಡೇಟರ್ ಟು ಲ್ಯಾಂಡ್ ಲಾರ್ಡ್ ಆಕತಿ, ಶಾರ್ಟ್ ವರ್ಕಿಂಗ್ ಬರಂಗಿಲ್ಲ. ಹೌದಾ, ರಾಯಲ್ಟಿ ಅಕೌಂಟ್ ಡೇಟರ್ ಟು ಲ್ಯಾಂಡ್ ಲಾರ್ಡ್ ಎಷ್ಟು, 15,000. ಹೌದಾ, ರೈಟ್. ಎರಡನೇದು ಏನಾಕತ್ ನೋಡ್ರಿ, ಎರಡನೇ ಎಂಟ್ರಿ ಲ್ಯಾಂಡ್ ಲಾರ್ಡ್ ಅಕೌಂಟ್ ಡೇಟರ್ 15,000 ಟು ಕ್ಯಾಶ್, 10,000 ಟು ಶಾರ್ಟ್ ವರ್ಕಿಂಗ್, 5,000 ಬಿಕಾಸ್ ರಿಕವರಿ ಇಸ್ ದೇರ್ ಟು ಶಾರ್ಟ್ ವರ್ಕಿಂಗ್ 5,000. ಅದನ್ನ ಇಲ್ಲಿ ಹೆಚ್ಚಿದೆ ನೋಡ್ರಿ, ನೋಡ್ರಿ ಬ್ಯಾಲೆನ್ಸ್ ಬ್ರಾಡ್ ಡೌನ್ 19,000 ಬೈ ಲ್ಯಾಂಡ್ ಲಾರ್ಡ್ 5,000 ಇದು ರಿಕವರ್ಡ್ ಇದು. ಹೌದಾ, ನಾಟ್ ರಿಕವರ್ಡ್ ಒಂದು ಐತಲ್ಲ, ನಾಟ್ ರಿಕವರ್ಡ್ ಅಲ್ಲಿ ಬೈ ಪಿ ಅಂಡ್ ಎಲ್, ನಾಟ್ ರಿಕವರ್ಡ್ ಅದನ್ನ ಪಿ ಅಂಡ್ ಎಲ್ ಅಕೌಂಟ್ ಟ್ರಾನ್ಸ್ಫರ್ ಮಾಡಿ ಬಿಡ್ತೀವಿ ಆ ವರ್ಷ. ಹೌದಾ, ಪಿ ಅಂಡ್ ಎಲ್ ಅಕೌಂಟ್ ಎಷ್ಟು, 3,000 ಎಂಟ್ರಿ ಏನಾಯ್ತು ನೋಡ್ರಿ ಆ ವರ್ಷ. ಆ ವರ್ಷ ರಾಯಲ್ಟಿ ಅಕೌಂಟ್ ಡೇಟರ್ ಟು ಲ್ಯಾಂಡ್ ಲಾರ್ಡ್ ಅಕೌಂಟ್ ಒಂದೇ ಎಂಟ್ರಿ. ಎರಡನೇ ಎಂಟ್ರಿ ಲ್ಯಾಂಡ್ ಲಾರ್ಡ್ ಅಕೌಂಟ್ ಡೇಟರ್ ಟು ಕ್ಯಾಶ್ ಅಕೌಂಟ್ ಟು ಶಾರ್ಟ್ ವರ್ಕಿಂಗ್ ಅಕೌಂಟ್, ದಿಸ್ ಇಸ್ ರಿಕವರಿ. ಮೂರನೇ ಎಂಟ್ರಿ ಏನಾಕತ್ ನೋಡ್ರಿ, ಪಿ ಅಂಡ್ ಎಲ್ ಅಕೌಂಟ್ ಡೇಟರ್ ಟು ರಾಯಲ್ಟಿ ಟು ಶಾರ್ಟ್ ವರ್ಕಿಂಗ್, ದಟ್ ಈಸ್ ನಾಟ್ ರಿಕವರ್ಡ್ ಶಾರ್ಟ್ ವರ್ಕಿಂಗ್ 3,000 ಐತಲ್ಲ ಅಲ್ಲಿ ಹಾಕ್ಬೇಕು. ಅದ ಇಲ್ಲಿ ಬಂದು ಪಿ ಅಂಡ್ ಎಲ್
ಚಾರ್ಟ್ ವರ್ಕಿಂಗ್ ಅಕೌಂಟ್ ಇಸ್ ಕ್ರೆಡಿಟ್ ಬೈ ಪಿ ಎನ್ ಎಲ್ ಅಕೌಂಟ್. ಜರ್ನಲ್ ಎಂಟ್ರಿ ಅರ್ಥ ಆಯ್ತಾ? ನಾಲ್ಕನೇ ವರ್ಷದ ಜರ್ನಲ್ ಎಂಟ್ರಿ ನಾಟ್ ರಿಕವರ್ಡ್ ಕಾಲಮ್ನಾಗ ಅಮೌಂಟ್ ಇದ್ದಾಗ ಒಂದ್ ಎಂಟ್ರಿ ಏನಾಗುತ್ತೆ ಅಲ್ಲಿ ಅಂದ್ರೆ ಲಾಸ್ಟ್ ಎಂಟ್ರಿ ಏನ್ ಬರಿತೇವಲ್ಲ ನಾವು ಪಿ ಎನ್ ಎಲ್ ಅಕೌಂಟ್ ಲೆಟರ್ ಟು ರಾಯಲ್ಟಿ ಅಂತ ಬರಿತೇವಲ್ಲ, ರಾಯಲ್ಟಿ ಜೊತೆಗೆ ಒಂದೊಂದು ಶಾರ್ಟ್ ವರ್ಕಿಂಗ್ ಬರ್ಕೋಬೇಕು. ನಾಟ್ ರಿಕವರ್ಡ್ ಇದ್ದಿದ್ದು, ನಾಟ್ ರಿಕವರ್ಡ್ ಇದ್ರೆ, ನಾಟ್ ರಿಕವರ್ಡ್ ಇಲ್ಲ ಅಂದ್ರೆ ಇಲ್ಲ. ಈ ವರ್ಷ ನಾಟ್ ರಿಕವರ್ಡ್ ಇದೆ. ಈಗ ಬರ್ರಿ, ಒಟ್ಟ ಹತ್ತೊಂಬತ್ತು ಸಾವಿರ ಶಾರ್ಟ್ ವರ್ಕಿಂಗ್ ಇತ್ತು ನೋಡ್ರಿ. ಟೋಟಲ್ 19,000 ಶಾರ್ಟ್ ವರ್ಕಿಂಗ್ ವಾಸ್ ದೇರ್. ಔಟ್ ಆಫ್ ದಟ್ ಇನ್ ದ ಫೋರ್ತ್ ಇಯರ್, 5,000 ವಾಸ್ ರಿಕವರ್ಡ್. ಕುಳಿತಷ್ಟು 14,000. ಅದರಲ್ಲಿ 3,000 ಟ್ರೀಟೆಡ್ ಇರ್ ರಿಕವರೇಬಲ್. ಅಂದ್ರೆ ಅದನ್ನ ಮುಂದಿನ ವರ್ಷ ಒಯ್ಯಕ್ ಬರಂಗಿಲ್ಲ, ಅದನ್ನ ಆ ವರ್ಷ ಲಾಸ್ಟ್ ಅದು ಮುಂದಿನ ವರ್ಷ ಒಯ್ಯಕ್ ಬರಂಗಿಲ್ಲ. ಕುಳಿತಷ್ಟು 11,000. ದಟ್ 11,000 ಕ್ಯಾನ್ ಬಿ ಕ್ಯಾರಿಡ್ ಫಾರ್ವರ್ಡ್ ಟು ನೆಕ್ಸ್ಟ್ ಇಯರ್ ಬೈ ಬ್ಯಾಲೆನ್ಸ್ ಕ್ಯಾರಿಡ್ ಡೌನ್. 11,000 ಟೋಟಲ್, 19,000. ಲಾಸ್ಟ್ ವರ್ಷ ನೋಡ್ರಿ, 2013ಗೆ ಟೂ ಬ್ಯಾಲೆನ್ಸ್ ಬ್ರಾಡ್ ಡೌನ್ ಎಷ್ಟು? 11,000. ಆ ವರ್ಷ ಶಾರ್ಟ್ ವರ್ಕಿಂಗ್ ಇಲ್ಲ ಮತ್ತೆ, ಹೌದಾ? ಇದ್ರೆ ಮತ್ತೆ 2 ಲ್ಯಾಂಡ್ಲಾರ್ಡ್ ಅಂತಿದ್ವಿ. ಆ ವರ್ಷ ಶಾರ್ಟ್ ವರ್ಕಿಂಗ್ ಇಲ್ಲ, ರಿಕವರಿ ಅದ. ಎಷ್ಟದ? 11,000. ಅಲ್ಲಿ ಏನ್ ಮಾಡಿರೋರಿ? ಬೈ ಲ್ಯಾಂಡ್ಲಾರ್ಡ್ ಅಕೌಂಟ್ ಎಷ್ಟು? 11,000. ಅಕೌಂಟ್ ಇಸ್ ಕ್ಲೋಸ್. This is how you need to prepare. Based on this, you need to pass a journal entry. ನಿನ್ನೆ ಫಸ್ಟ್ ಗೆ ಜರ್ನಲ್ ಎಂಟ್ರಿ ಪಾಸ್ ಮಾಡಿ ನಾನು ಲೇಜರ್ ಅಕೌಂಟ್ ಹೇಳಿದ್ದೆ. ಈಗ ಲೇಜರ್ ಅಕೌಂಟ್ ಹಾಕಿದ್ದೇನೆ. ಬೇಸ್ಡ್ ಆನ್ ದಿಸ್ ಯು ನೀಡ್ ಟು ಪಾಸ್ ಜರ್ನಲ್ ಎಂಟ್ರಿ. ಯಾವ್ಯಾವ ಜರ್ನಲ್ ಎಂಟ್ರಿ ಡಿಫಿಕಲ್ಟ್ ಇದ್ದು ಆ ಜರ್ನಲ್ ನಾನು ಹೇಳಿದ್ದೇನೆ ಈಗ, ಹೌದಾ? ಉಳಿದೆಲ್ಲ ಈಸಿ ಅದಾವ. ಮನೆಯಲ್ಲಿ ಕುಂತು ನೀಟಾಗಿ ನೀವೇನ್ ಮಾಡ್ಬೇಕು, ಈ ಪ್ರಾಬ್ಲಮ್ ಜರ್ನಲ್ ಎಂಟ್ರಿಯನ್ನು ಹಾಕ್ಬೇಕು. ಇದು ಹೋಮ್ವರ್ಕ್ ನಿಮಗೆ, ಎಲ್ಲರೂ ಮಾಡ್ತೀರಿ ಅಂತ ತಿಳಿದಿದ್ದೇನೆ. ಕ್ಲಾಸ್ ಚಾಲು ಆದ್ಮೇಲೆ ನಾನು ಫಸ್ಟ್ ನೋಡೋದೆ ಇಲ್ಲಿವರೆಗೆ ಪಾಠ ಮಾಡಿದ್ದು, ಪ್ರಾಬ್ಲಮ್ ಬಿಡಿಸಿದ್ದು, ಆಮೇಲೆ ನಿಮಗೆ ಹೋಮ್ ಅಸೈನ್ಮೆಂಟ್ ಕೊಟ್ಟಿದ್ದು, ಥಿಯರಿ ಕ್ವಶನ್ಸ್ ಬರೀಲಿ ಕೊಟ್ಟಿದ್ದು, ಎಲ್ಲವನ್ನು ವೆರಿಫೈ ಮಾಡ್ತೇನೆ. ಇವತ್ತು ನಿಮ್ಮ ವಾಟ್ಸಪ್ಗೆ ನಿಮ್ಮ ಅಟೆಂಡೆನ್ಸ್ ಶೀಟ್ ಬಂದಿದೆಯಾ? ವಾಟ್ಸಪ್ಗೆ ಅಟೆಂಡೆನ್ಸ್ ಶೀಟ್ ಬಂದಿದೆಯಾ ನಿಮ್ದು? ಇಲ್ಲಿ ಫೋರ್ತ್ ಇಯರ್ ಇದೆಯಾ ಎಂಟ್ರಿ ಬೇಕಾ? ನೋಡಿ, ಫೋರ್ತ್ ಇಯರ್ ಜರ್ನಲ್ ಎಂಟ್ರಿ ಏನಾಗುತ್ತೆ ನೋಡಿ. 2012 ಇದ್ದದ್ದು, ಐ ಥಿಂಕ್ 2012. ಒಂದನೇದ್ದು ರಾಯಲ್ಟಿ ಅಕೌಂಟ್ ಡೆಟರ್ ಟು ಲ್ಯಾಂಡ್ ಲಾರ್ಡ್ಸ್ ಅಕೌಂಟ್ ಎಷ್ಟದ? 15,000. ಎರಡನೇ ಎಂಟ್ರಿ ಲ್ಯಾಂಡ್ ಲಾರ್ಡ್ಸ್ ಅಕೌಂಟ್ ಡೆಟರ್ ಎಷ್ಟು? 15,000. ಟು ಕ್ಯಾಶ್ ಎಷ್ಟು? 10,000. ಟು ಶಾರ್ಟ್ ವರ್ಕಿಂಗ್ 5,000 ಬೀಂಗ್ ಕ್ಯಾಶ್ ಪೇಡ್ ಆಫ್ಟರ್ ರಿಕವರಿ ಆಫ್ ಶಾರ್ಟ್ ವರ್ಕಿಂಗ್. ಮೂರನೇ ಎಂಟ್ರಿ ಪಿ ಅಂಡ್ ಎಲ್ ಅಕೌಂಟ್ ಡೆಟರ್ ಟು ರಾಯಲ್ಟಿ. ರಾಯಲ್ಟಿ ಕ್ರೆಡಿಟ್ ಮಾಡಿ, ರಾಯಲ್ಟಿ ಕ್ರೆಡಿಟ್ ಎಷ್ಟಿದೆ? ರಾಯಲ್ಟಿ 2012 ರಾಯಲ್ಟಿ ಎಷ್ಟದ? 15,000. ಅದರ ಜೊತೆಗೆ ಇನ್ನೊಂದು ಬರಿಬೇಕಷ್ಟೇ, ಟು ಶಾರ್ಟ್ ವರ್ಕಿಂಗ್, ದಿಸ್ ಇಸ್ ಇರ್ರಿಕವರೇಬಲ್ ಶಾರ್ಟ್ ವರ್ಕಿಂಗ್. ಎಷ್ಟದ ನೋಡ್ರಿ ಕಾಲಮ್ ನಲ್ಲಿ? 3,000. ನಾಟ್ ರಿಕವರ್ ಆಯ್ತು ನೋಡ್ರಿ, 15,000. ಎಲ್ಲಿ ಬರೀಬೇಕು? ಪಿ ಅಂಡ್ ಎಲ್ ಅಕೌಂಟ್ ಡೆಬಿಟ್ಗೆ 18,000 ಬರೀಬೇಕು. ನ್ಯಾರೇಷನ್ ಏನು? ಬೀಂಗ್ ರಾಯಲ್ಟಿ ಅಂಡ್ ಇರ್ರಿಕವರೇಬಲ್ ಶಾರ್ಟ್ ವರ್ಕಿಂಗ್ ಟ್ರಾನ್ಸ್ಫರ್. ರಾಯಲ್ಟಿ ಅಂಡ್ ಇರ್ರಿಕವರೇಬಲ್ ಶಾರ್ಟ್ ವರ್ಕಿಂಗ್ ಟ್ರಾನ್ಸ್ಫರ್. ಇಸ್ ಇಟ್ ಓಕೆ? ಅರ್ಥ ಆಯ್ತಾ? ನಾಳೆಗೆ ಒಂದಿಷ್ಟು ಜನ ಪ್ಲೀಸ್ ನಾಳೆ ಕ್ಲಾಸ್ ಬೇಡ ಸರ್ ಅಂತ ಇದ್ದಾರೆ.